ಆರುಮಲೆ ಜೇಲುಮಲೆ ಎಪ್ಪತ್ತ ಏಳುಮಲೆ ಗುಂಜುಮಲೆ ಗುರುಗಂಜಿಮಲೆ ಒಳಗೆ ತಪ್ಪದೆ ನಾಂಟ್ಯವಾಡ್ತಕ್ಕಂತ ನಮ್ಮಅಪ್ಪಾಜಿ ಮಾಯಿ ಕಾರಗಂಡ ಮುದ್ದು ಮಹಾದೇವನ ಪಾದಕೊಂಡ್ ಸರ್ ಉಗ್ಗೆಯನ್ನೇ ಮೂರ್ಕೊಳಗ ಅಕ್ಕಿ ಹಾಕಿ ಮೂರು ಬದನೆಕಾಯಿ ಹಾಕಿ ಕೈಲಾಸಲಿದ್ದಂಥ 77 ಕೋಟಿ ಶಿವಗಣಗಳಿಗೆ ಪ್ರಸಾದವನ್ನು ಮಾಡಿ ಮಿಕ್ಕಂತ ಪ್ರಸಾದವನ್ನ ಕಲ್ಲು ಬಂಡಿ ಕಟ್ಟಿ ಕೈಲಾಸಕ್ಕೆ ಒಯ್ದಂತ ಅಕ್ಕ ನೀಲನ್ನ ಪಾದಕೊಂಡ್ ಸರ್ ಉಗ್ಗೆಯನ್ನೇ ಉಗೇ ಮಾತ್ಮಲೆಯ ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ ಶಿವಹರ ಶಂಕರ ಮಹಾದೇವ ನಂಬಿದ ಭಕ್ತರ ವರಗಳ ಕರುಣಿಸು ಜಂಗಮರ ಪ್ರಿಯ ಮಹಾದೇವ ಜಂಗಮರ ಪ್ರಿಯ ಮಹಾದೇವ ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ ಶಿವಹರ ಶಂಕರ ಮಹಾದೇವ ನಂಬಿದ ಭಕ್ತರ ವರಗಳ ಕರುಣಿಸು ಜಂಗಮರ ಪ್ರಿಯ ಮಹಾದೇವ ಜಂಗಮರ ಪ್ರಿಯ ಮಹಾದೇವ ಗುರುವಿಗೆ ಒಂದು ಶರಣಾರ್ಥಿ ಗುರು ಭಕ್ತರಿಗೆ ಒಂದು ಶರಣಾರ್ಥಿ ಗುರು ಭಕ್ತರಿಗೆ ಒಂದು ಶರಣಾರ್ಥಿ ಲಿಂಗಧಾರಣೆ ಮಾಡಿದ ಗುರುಗಳ ಪಾದಕ್ಕೆ ಒಂದು ಶರಣಾರ್ಥಿ ಗುರು ಪಾದಕ್ಕೆ ಒಂದು ಶರಣಾರ್ಥಿ ವಿದ್ಯೆ ಹೇಳಿದ ಗುರುಗಳ ಪಾದವ ಬಿದ್ದು ಬೇಡುತ್ತಾ ಹೇಳುವೆನೋ ಬಿದ್ದು ಬೇಡುತ್ತಾ ಹೇಳುವೆನೋ ಮತ್ತಷ್ಟು ವರಗಳ ಕರುಣಿಸು ಗುರುವೇ ಲೋಕದ ಒಡೆಯ ಮಹಾದೇವ ಲೋಕದ ಒಡೆಯ ಮಹಾದೇವ ಮಂಗಳ ಮಹಿಮಾ ಲಿಂಗದ ರೂಪ ಸಂಗಮೇಶ್ವರ ಮಹಾದೇವ ಶಿವಹರ ಶಂಕರ ಮಹಾದೇವ ನಂಬಿದ ಭಕ್ತರ ವರಗಳ ಕರುಣಿಸು ಜಂಗಮರ ಪ್ರಿಯ ಮಹಾದೇವ ಜಂಗಮರ ಪ್ರಿಯ ಮಹಾದೇವ ಜಂಗಮರ ಪ್ರಿಯ ಮಹಾದೇವ ಶಂಭುತ್ತಾಲಲ್ಲೆ ಮಾಯೆ ತಾಲಲ್ಲೆ ಶಂಭುತ್ತಾಲಲ್ಲೆ ಮಾಯೆ ತಾಲಲ್ಲೆ ಅಣ್ಣ ಕೊಲ್ಲಂಪುರದ ಗ್ರಾಮದ ಒಳಗೆ ಮಾತುಗಾರ ಮಲ್ಲಣ್ಣ ಗೆಣೆಯ ತಾಲಲ್ಲೆ ಮಾಯೆ ತಾಲಲ್ಲೆ ಅಯ್ಯ ಮಾತುಗಾರ ಮಲ್ಲಣ್ಣನ ಎಡತಿ ನೀತಿಗಾತಿ ನಿಂಗಕ್ಕನಂತೆ ತಾಲಲ್ಲೆ ಮಾಯೆ ತಾಲಲ್ಲೆ ಶಂಭುತ್ತಾಲಲ್ಲೆ ಮಾಯೆ ತಾಲಲ್ಲೆ ಶಂಭುತ್ತಾ ನೋಡಪ್ಪ ಮಗ ಹಿಂಗೆ ಕೊಲ್ಲಂಪುರ ಕೊಲ್ಲಂಪುರ ಅಂತ ನಮ್ಮ ಮಂಡ್ಯದಂಗ ಒಂದು ಊರಿತ್ತು. ಅಲ್ಲಿ ಮಾತ್ಗಾರ್ ಮಲ್ಲಣ್ಣ ಮಾತ್ಗಾರ್ ಮಲ್ಲಣ್ಣ ಅನ್ಬಿಟ್ಟು ಒಬ್ಬ ಕೆಂಪರ್ ವ್ಯಂಗಿದ್ದ. ಅವಂದೇನಪ್ಪ ಕೆಲಸ ಅಂದ್ರೆ ಒತ್ತನಂತ ಎದ್ಬಿಟ್ಟು ಹೆಬ್ಬಾಗ್ಲಲ್ಲಿ ಕೂತ್ಕತ್ತಿದ್ದ. ಹೆಬ್ಬಾಗ್ಲು ಅಂದ್ರೆ ಗೊತ್ತಲ್ಲ ಊರ್ ಮುಂಚರ್ರಿ, ಯಾಕೆ ಕೂತ್ಕತ್ತಿದ್ದ ಅಂದ್ರೆ ಅವನು ದಳಳಿ ವ್ಯಾಪಾರ ಮಾಡ್ತಿದ್ದ. ಆ ಊರಿಂದ ಈ ಊರಿಂದ ಯಾರು ಗಿರಾಕಿಗಳು ಬಂದ್ರೆ 100 ರೂಪಾಯಿ ದಳ್ಳಾಳಿ ಇಸ್ಕೊಂಡು ಅವ್ರಿಗೊಂದೆರಡು ದನ ಹಿಡ್ಕೊಟ್ಬಿಟ್ಟು ಹೆಡ್ತಿ ಗಂಡ ಇಬ್ರುವೆ ಕಾಲ ಕಳ್ಕೊ ಹೋಯ್ತಿದ್ರು. ಹಿಂಗೆ ಏನಾಗೋಗೋಯ್ತು, ಇವ್ನು ಹೆಡ್ತಿ ಒಬ್ಳಿದ್ಲು ನೀತ್ಗಾತಿ ನಿಂಗಕ್ಕ ಅಂತ, ನೀತ್ಗಾತಿ ನಿಂಗಕ್ಕ ಅಂತ ಬಲ್ ಮಾತುಗಾತಿ ಅವಳು ನಮ್ಮ ಇವನು ವೇಣ್ಣಂಗೆ. ಸರಿ, ಅವಳದ್ದು ಏನಪ್ಪ ಕೆಲಸ ಅಂದರೆ ಒತ್ತನಂತೆ ಎದ್ದು ಹೋಗ್ಬಿಟ್ಟು ಒಂಚೂರ ಇಟ್ಟ ಮಾಡಿ ಮಡ್ಕ ಹಾಕ್ಬಿಟ್ಟು ನನ್ನ ಗಂಡನ ಮಗನ ಇದ್ದಾರೆ ಬಂದ್ರು ಬಂದು ತಿಂದ್ರು ತಿಂತಾನೆ ಅಂದ್ಬಿಟ್ಟು ಅವ್ರಿವ್ರ ರೊಟ್ಟಿ ಪಡ್ಸಲೆಗೆ ಹೋಗಿ ಮಾತು ಕೂತ್ಕತ್ತಿದ್ದು. ಅಯ್ಯೋ, ಅವ್ರ ರೊಟ್ಟಿಲಿ ಹಂಗಂತ ಕಲೆ, ಅವ್ಳು ಹಂಗ ಸೊಸೆ ಹಂಗಂತ ಕಲೆ, ಅಳಿ ಹಂಗಂತ ಕಲೆ, ಮಗಳನ್ ಹಂಗಂತ ಕಲೆ, ಅವ್ರ ಮಾವಂಗಂತ ಕಲೆ, ಅವ್ರ ಅಳಿಮೈ ಹಂಗಂತ ಕಲೆ ಅಂದ್ಬಿಟ್ಟು ಕೊನೆಯಲ್ಲಿ ಹೆಂಗ್ಸ್ರು ಅಯ್ಯೋ ನಮ್ಗೆ ಯಾಕೆ ಬಾರ ಮನೆ ಸುದ್ದಿ ಅಂತಾರೆ ನಿಮ್ಮ ಕಡೆಲಕ್ಕನ ನಮ್ಮ ಕಡೆ. ಸರಿ, ಹಿಂಗೆ ಹೆಂಗೋ ಇಬ್ರುವೆ ಕಾಲ ಕಳ್ಕೊ ಹೋಯ್ತಿದ್ರು. ಈಗ ಮಳೆ ಹೋಯ್ತಲ್ಲಪ್ಪ, ಮುಂಗಾರು ಮಳೆ, ಹಂಗೆ ಮುಂಗಾರು ಮಳೆ ಓದ್ಬಿಟ್ಟು ಎಲ್ರಿಗೂ ದನ ಹಿಡ್ಕೊಡ್ತಿದ್ದ ಇವನು. ಇವ್ರಟ್ಟಿಲಿ ಒಂದೇರು ದನ ಇರಲಿಲ್ಲ. ಪಕ್ಕದ ಮನೇಲಿ ಮಾದಮ್ಮ ಮಾದಮ್ಮ ಅಂದ್ಬಿಟ್ಟು ನಮ್ಮ ಅಕ್ಕನ ಅಂತ ಅವಳು ಬಿಳಿದ್ದು ಮಾದಮ್ಮ, ಅವಳು ತಕ್ಕ ಹೋಗ್ಬಿಟ್ಟು ಇವಳು ಒಪ್ಪಿಸ್ತಾಳೆ. ಅಕ್ಕ ಮುರ್ಮುರ್ ಮುದ್ದೆ ಉಣ್ತನ ಕವ್ವ ಮೂಲು ಮೂಲೆ ಸೇರುತ್ತಾನೆ ತಾಲಲ್ಲೆ ಮಾಯೆ ತಾಲಲ್ಲೆ ಅವ್ವ ಮುರ್ಮುರ್ ಮುದ್ದೆ ಉಣ್ತನ ಕವ್ವ ಮೂಲು ಮೂಲೆ ಸೇರುತ್ತಾನೆ ತಾಲಲ್ಲೆ ಮಾಯೆ ತಾಲಲ್ಲೆ ಅವ್ವ ಗಂಡ ಅಂತೂ ಕಟ್ಕೊಳ್ಳು ಬದಲ ಗುಂಡ್ಕಲ್ಲಾರು ಕಟ್ಕ ಬರದ ತಾಲಲ್ಲೆ ಮಾಯೆ ತಾಲಲ್ಲೆ ಅಕ್ಕ ಗಂಡ ಅಂತೂ ಕಟ್ಕೊಳ್ಳು ಬದಲ ಗುಂಡ್ಕಲ್ಲಾರು ಕಟ್ಕ ಬರದ ತಾಲಲ್ಲೆ ಗಂಡ ಅಂತ ಇವ್ನು ಕಟ್ಕೊಬಡ್ಡ ಗುಳ್ಕಣ್ಣಾರು ಕಟ್ಕೊಂಡಿದ್ರೆ ಉಳ್ಸುಚಾರ ಉಳ್ಕಂದಾರು ಹೋಯ್ತಿತ್ತು ಅಂತ ಇವಳು ಲೆಕ್ಕಾಚಾರ. ಏನಾರು ಅಲ್ಲಿ ದನ ಹಿಡಿ ತರಿಸ್ಮ ಅಂದ್ಬಿಟ್ಟು ಬಂದ, ಎಲ್ಲೋ ಹೋಗಿದ್ದು ಹೊಲದ ಕಡೆ ತಿರ್ಗಾಡ್ಕೊಬರ್ಕ ಹೋಗಿದ್ದ, ಮೋಟ್ ಪಿಡಿ ಸೇರ್ಕಂದಮ್ಮ ಬಂದನು ರೋ ಮರಯ್ಯ ಬಾಯ್ಲಿ ಎಂದು. ಏನಮ್ಮ ಅದು ಅಂದ, ಏನೂ ಇಲ್ಲ, ಆ ಊರಲ್ಲ ಹೋಗಿ ದನ ಹಿಡ್ಕೊಬಂದು ಆರಂಭ ಮಾಡ್ತಾರೆ, ನಿನ್ನ ಕಟ್ಕೊಂಡು ನಾನು ಒದ್ದಾಡೋದು ಬಂದದಲ್ಲ, ಹೋಗ್ಬಿಟ್ಟು ದನ ಹಿಡ್ಕೊಬರೋಗು ಅಂದ. ದುಡ್ಡಿಲ್ವಲ್ಲ ಮೀಯಿಂದ, ದುಡ್ಡೆಲ್ಲ ನೇನು ಮಾಡಿದೆ ಅಂದ, ಏನೋನೋ ಮಾಡಿದೆ ಅಂದ. ಸರಿ, ಇವ್ರ ಅಪ್ಪನ ಮನೇಲಿ 24 ರೂಪಾಯಿ ಕೊಟ್ಟಿದ್ರು ಅವ್ನು ಮದುವೆ ಆದಾಗ, 24 ರೂಪಾಯಿ. ನಡುಮನೆ ಗೂಡಲ್ಲಿ ಭದ್ರಾಗಿ ಮಡಗಿದ್ಲು ಒಂದು ಬೋಗುನಿಗೆ ಹಾಕ್ಬಿಟ್ಟು ತಕ ಬಂದ್ಬಿಟ್ಟು ಕೊಟ್ಲು ಜಾಕ್ ಜಾಕೆ, ನೀನು ಹೋದ್ರು ಆಸೆದು ದುಡ್ಡ ಮಟ್ಕಿಡ್ಕೋಗಿ ದನ ಹಿಡ್ಕೊಬರೋಗು ಅಂದ. ಸರಿ, ಇವನೇನು ಮಾಡ್ದ, ದುಡ್ಡ ಈಸ್ಕಂಡ ಜೋಬಿಗೆ ಮಡಿಕೊಂಡ ಹೋದ. ಬಾರಮರೆಯ ಇಲ್ಲಿ ಊರರೆಲ್ಲ ರೋಗ ಬಂದು ಸಾಯ್ತಾ ಇದಾರಂತೆ, ಅದೆಂತದೋ ಕಾಲ್ರ ಪಾಲ್ರ ಅಂತ. ಇನ್ ಹಂಗೇನಾರ ಆಗ್ಬಿಟ್ಟು ನಾಕಾಳ ಮೇಲೆ ಕಾಕ ಹಾಕೊಂಡೋದಿಯ ನನ್ ಕತಿ ನೆಟ್ಗಾದದು ಬಾಯ್ಲಿ ಅಂದ್ಬಿಟ್ಟು
ಅಣ್ಣ ಆಲಿಗೆ ಅಕ್ಕಿ ಹಾಕಿದಳಂತೆ ನೀರಿಗೆ ಬ್ಯಾಳೆ ಸುರಿದಾಳಂತೆ ಅಣ್ಣ ಆಲಿಗೆ ಅಕ್ಕಿ ಹಾಕಿದಳಂತೆ ನೀರಿಗೆ ಬ್ಯಾಳೆ ಸುರಿದಾಳಂತೆ ಅಣ್ಣ ಮುಂಗೈಗ ಆತರದ ಬುತ್ತಿ ಕಟ್ಟಿ ಗಂಡನ ಕೈಗೆ ಕೊಟ್ಟಾಳಂತೆ ಅಕ್ಕಿ ಹಾಕ್ಬಿಟ್ಟು ನೀರಿಗೆ ಬೆಳೆ ಸುರ್ಬಿಟ್ಟು ಮುಂಗೈಗೆ ಹತ್ರದವ ಮೂರು ಬುತ್ತಿ ಕಟ್ಬಿಟ್ಟು ಗಂಡನ ಕೈ ಕೊಟ್ಲು ಜಾಕೆ ಕನ ಮರಯ್ಯ ಹೋಗಿ ದನ ಹಿಡ್ಕ ಬರೋಗು ಅಂತ ಇವನು ದನ ಹಿಡ್ಕ ಬರೋಕ್ ಸಂತಕೋದ ಇತ್ಲಾಗೆ ಏನಾಗೋಗದೆ ಇವ್ರ ಮಲಣ್ಣರು ಒಬ್ಳಿದ್ಲು ಮುದ್ಕಮ್ಮ ನೋಡಿಲ್ ಕುಂತಳಲ್ಲ ಒಮ್ಮನಂಗೆ 70 ವರ್ಷ ಆಗಿತ್ತು ಅವಳಿಗೆ ಕಣ್ಣು ಕಾಣ್ತಿರಲಿಲ್ಲ ಕ್ಯೂ ಕೇಳ್ತಿರಲಿಲ್ಲ ಕುಂತಿತ್ತಾವ ಕುಂತಿದ್ಲು ಇವ್ರದೊಂದು ಮಗ ಇತ್ತು ಒಂದ್ 8 ತಿಂಗಳದು ಗೆಡ್ಗೆಡ್ಡೆ ಅಂತ ಮಗಿನ ಹೆಸರು ಅದ ಕುಂಡ್ರಸ್ಬಿಟ್ಟು ಇವಳು ನೀರ್ಗೋದ್ ಗರ್ತಿ ಅಲ್ಲೇ ಯಾರ ಜೊತೆ ಮಾತಾಡ್ತಾ ನಿಂತ್ಕಂದ್ಲು ಬೋರ್ಗಲ್ತಾವ್ ಆ ಮಾತು ಈ ಮಾತು ಹಂಗೆ ಕಂಡಿದ್ಯಲ್ಲಪ್ಪ ಹೆಂಗ್ ಸರಿ ಮಾತಾಡ್ತಾರಲ್ಲ ಸರಿ ಮಾತಾಡ್ತಾ ನಿಂತ್ಕಂದ್ಲು ಮಗ ಕುಣ್ಸಿರೋದು ಮರ್ತ್ಕೊಬಿಟ್ಲು ಇವಳು ಯಾವಾಗ್ಲೋ ಕಣೆ ಚಕ್ರೆನೋ ಬೆಲ್ಲನೋ ತಕ್ಕ ಅಟ್ಲೆ ಮೇಲೆ ಕತ್ತಿದ್ಲಲ್ಲ ಚಕ್ರೆ ಬೆಲ್ಲ ಎರಡು ಬಿದೋಗೋ ಕೆಳಕ ಇವಳು ನೋಡ್ಕೊಂಡಿಲ್ಲ ಮಗ ಇರ ಮುತ್ಕೊಬಿಟ್ಟವೆ ಮಗಿನೂ ಸೇರಿಸಿ ಚಕ್ರೆಗೆ ಸರಿ ಇದು ಹತ್ತು ಹತ್ತು ಗಂಟ್ಲೆ ಕಟ್ಕೊಬಿಡೋದು ಮಗಿಗೆ ಇವಳ್ದೇನಾಗೋಯ್ತು ಬಂದು ನೋಡ್ತಾಳೆ ಬೊಗ್ಗೆ ಮಗ ಹತ್ತು ಹತ್ತು ಗಂಟೆ ಕಟ್ಕೊಬಿಡ್ತದೆ ನೋಡ್ದೇನ ಮತ್ತೊಂದು ಸಾವಂತೀಯ ನನ್ನ ಮಗ ಹತ್ತು ಹತ್ತು ಗಂಟೆ ಕಟ್ಕೊಂಡಿದ್ರು ಸುಮ್ಮನೆ ಕುಂತವಳಲ್ಲ ಅದೇ ಅವಳು ಮಗಳು ತಿನ್ನೋಳು ಮಗ ಆಗಿದ್ರೆ ತಾವ್ಕಂದ್ರೆ ಹೋಗಿ ಎತ್ಕೊಬಿಡ್ತಿದ್ಲು ಅಂದ್ಬಿಟ್ಟು ಇವಳು ಸರಿಯಾಗಿ ಮಾಡ್ತೀನಿ ಅಂದ್ಬಿಟ್ಟು ಹೋಗಿ ಕೋಣೆವಲ್ಲ ಬೊಗ್ ನೋಡ್ತಾಳೆ ಇಟ್ನೇ ರೂಪಂದು ಕುದೀತಾದೆ ಕುದೀತಾದೆ ಸರಿ ಆಗೇನು ಮಾಡಿದ್ಲು ಜಡಿಸಿ ಓನ್ಸಿ ಮುದ್ದೆ ಕಟ್ ಮಾ ಅಂದ್ಬಿಟ್ಟು ಹಾಕಿದ್ಲಲ್ಲ ಕೋಲ ಅವ್ರ ಅಪ್ಪನ ಮನೆ ಮುದ್ದು ಕೇಳೋದ ಮಾಡ್ಕೊಂಡು ಡಮ್ ನೋಡ್ದಾಯ್ತು ಎರಡು ಮುದ್ದೆ ಆದ ತಕ ಬಂದ್ಬಿಟ್ಟದ್ಯ ಹಸಿ ಹಸಿಕಲ್ ಮೇಲೆ ಮಡಗ್ಬಿಟ್ಟದ್ಯ ಒಂದು ಮುದ್ದೆ ಮೇಲೆ ಬೂದಿ ತಳ್ಬಿಟ್ಟದ್ಯ ನನ್ನ ಗಂಡನ ಮಗನ ಇದ್ರ ಬಂದ್ರು ಬರ್ತಾನೆ ತಿಂದ್ರು ತಿಂತಾನೆ ಅಂದ್ಬಿಟ್ಟು ಬಂದ್ಲು ಅತ್ತಮ್ಮೋ ಒಂದು ಏನಮ್ಮಿ ಮಗ ಅಂದ್ಲ ಅಮ್ಮ ಏನಿಲ್ಲ ಕಣತ್ತೆ ಮಗ ಹತ್ತು ಹತ್ತು ಗಂಟೆ ಕಟ್ಕೊಬಿಟ್ಟದಲ್ಲ ನೀನು ಹೋಗಿ ಹೊಸಿ ಎತ್ಕಿಲ್ವಾ ಅಂದ್ಲು ಮಗ ನನಗೇನು ಕಣ್ಣು ಕಂಡದ ಕ್ಯೂ ಕೇಳುವವ ಅಂದ್ಲು ಕಣ್ಣು ಕಾಣೋದು ಬೇಡ ನೀನು ಕ್ಯೂ ಕೇಳೋದು ಬೇಡ ನಾನು ಹೇಳ್ದಂಗೆ ಮಾಡು ಮಗ ರಚ್ಚ ಹಿಡ್ಕೊಂಡು ನಿಂತೋದಂತ ಅಂದ್ಲು ಅದೇನು ಹೇಳಮ್ಮಿ ಮಗ ನೋಡಮ್ಮ ಅಂದ್ಲು ಅತ್ತೆ ಉಟ್ಟಿರು ಸೀರೆ ಅಳಿಯಲೇಬೇಕು ಗೋಣಿ ತಾಟ ಸುತ್ತಕೊಳ್ಳಬೇಕು ಅತ್ತೆ ಉಟ್ಟಿರು ಸೀರೆ ಅಳಿಯಲೇಬೇಕು ಗೋಣಿ ತಾಟ ಸುತ್ತಕೊಳ್ಳಬೇಕು ಅತ್ತೆ ಒಂದು ಕಿವಿಗೆ ಈರುಳ್ಳಿ ಗೆಂಡೆ ಇನ್ನೊಂದು ಕಿವಿಗೆ ಬೆಳ್ಳುಳ್ಳಿ ಗೆಂಡೆ ಅತ್ತೆ ಸಣ್ಣ ಮೂಲಂಗಿ ತತ್ತಿನತ್ತೆ ಮುಗ್ಗೆ ಬುಲಾಕ ಹಾಕುತ್ತೀನಿ ಏನು ಮಾಡಬೇಡ ಕನತೆ ನಾನು ಹೇಳ್ದಂಗೆ ನೀವು ಮಾಡ್ಬೋದು ಉಟ್ಟಿರು ಸೀರೆ ಎಳ್ದಾಕ್ಬಿಟ್ಟು ಗೋಣಿ ತಾಟ ಸುತ್ಕೊಬಿಟ್ಟು ಒಂದು ಕಿವಿಗೆ ಈರುಳ್ಳಿ ಗೆಂಡೆ ಒಂದು ಕಿವಿಗೆ ಬೆಳ್ಳುಳ್ಳಿ ಗೆಂಡೆ ನೇತಾಕೋಬಿಡು ಸಣ್ಣ ಮೂಲಂಗಿ ತಗೊಬಂದು ಕೊಡ್ತೀನಿ ಮೂಗ್ಗೆ ಬುಲಾಕ್ ಹಾಕೋಬಿಡು ಬಳ್ಳವ ದಬಾಕನ್ನ ಬಡಿತಾ ಕುತ್ಕೋತೀನಿ ಅತ್ತೆ ಸೈ ಸೈ ಅಂತ ನಾ ಬಡಿತೀನಿ ತಮ್ಮ ತುಂಬನೇ ನೀ ಕುಣಿಬೇಕು ಅತ್ತೆ ಸೈ ಸೈ ಅಂತ ನಾ ಬಡಿತೀನಿ ತಮ್ಮ ತುಂಬನೇ ನೀ ಕುಣಿಬೇಕು ನಾ ಬಡಿದ್ವೆ ನೀ ಕುಣಿದ್ವೆ ಮಗ ನೋಡ್ಬಿಟ್ಟು ರಚ್ಚೆ ಇಟ್ಕೊಂಡಿರೋದು ಗಪ್ಪ ನಿಂತೋದಂತೆ ಎಂದು ಮಗ ನನ್ನ ಕೈಲಿ ಕುಣಿಕಾದವ ಈ ವಯಸ್ಸಲ್ಲಿ ಎಂದು ನೀನು ಕುಣಿದ್ಯೋ ಗೆದ್ದೆ ಹೆಂಗಿದ್ರು ನಿನ್ನ ಮಗನ ಮಗನಿಂದ ಸಂತಕೋಗವನೆ ಅವ್ನು ಬರೋತ್ಗೆ ಒನ್ ಕೈ ತಕ್ಕಂದು ನಾಲ್ಕು ನಡಿನ ಮೇಲೆ ಮಡಗ್ಬಿಟ್ಟು ಬಚ್ಚೆ ಮೇಲೆ ಬಿದ್ದ್ಬಿಟ್ಟು ಒಂದು ಸುಳ್ಳು ಹೇಳ್ಬಿಡ್ತೀನಿ ಎಂದು ಈಗಿನ ಕಾಲ ಸೊಸೆ ಹಂಗೆ ಕಣಪ್ಪ ಅತ್ತೆ ಕಂಡ್ರೆ ಅಷ್ಟೊಂದು ಪ್ರೀತಿ ಅವ್ರಿಗೆ ಅವ್ರ ಅತ್ತೆ ಅಂದ್ರೆ ಮುತ್ತನಂಗೆ ಸಾಕ್ತಾರ ಹಿಂಗೆ ನಡಿನ ಮೇಲೆ ಒನ್ ಕೈ ಹಿಂಗೆ ತಕ್ಕ ಹೊಡೆದ್ಬಿಟ್ಟು ಸರಿ ಇನ್ನೇನು ಮಾಡೋಳ ಅಮ್ಮ ಒಬ್ಬಳೇ ಇದ್ದಲ್ಲ ಒಪ್ಕಂದ್ಲು ಸರಿ ಕುಣಿತಾವಳೆ ಇವಳು ಬಡಿತಾವಳೆ ಇವಳು ಕುಣಿತಾವಳೆ ಇವಳು ಬಡಿದ್ನುವೆ ಇವಳು ಕುಣಿದ್ನುವೆ ನೋಡ್ಬಿಟ್ಟು ಮಗ ರಚ್ಚೆ ಇಟ್ಕೊಂಡು ಗಪ್ಪು ನಿಂತೆ ಹೋಯ್ತು ಇವನು ಬಂದ ಬಂದ್ಬಿಟ್ಟು ಕಿಟಕಿಲಿ ನಿಂತ್ಕ ನೋಡ್ತಾವನೆ ನೋಡ್ದ ನಾನು ಎಡ್ತು ಬೊಡ್ಡಿಯ ಒಂದು ಗಳಿಗೆ ನಾನು ಅಟ್ಟಿಲಿಲ್ಲದೇ ಇರ್ತೀಯ ನಮ್ಮ ಮೊವೆ ಅಟ್ಟಿ ತುಂಬೆಲ್ಲ ಕುಣಿಸ್ತಾವಳಲ್ಲ ಇನ್ನೇನಾರ ನಾನು ಬೆಂಗಳೂರಿಂದ ಆಚೆಗೆ ಚನ್ಮಂಗಲ್ ಸಂತಗೋ ಅಥವಾ ಇತ್ತಾಗ ಎಲ್ಲಾರ ಮದ್ದೂರು ಸಂತಗೋ ಮಾಗಡಿ ಬಸವಣ್ಣನ ಜಾತ್ರೆಗೋ ಹೋದ್ರೆ ನಮ್ಮ ಮೌನ್ ಬುಟ್ಟಾಳಪ್ಪ ಇವಳು ಅಂದ್ಬಿಟ್ಟದ್ಯ ಇವಳು ಸರಿಯಾಗಿ ಮಾಡ್ತೀನಿ ಅಂದ್ಬಿಟ್ಟು ದನ ತಕೋಗಿ ಯಬ್ಬಾಗಲು ಕಟ್ಬಿಟ್ಟ ಬಂದ ಕಿಟಕಿಲಿ ದೂರ ನಿಂತ್ಕೊಂಡು ಕೂಗ್ತಾನೆ ಮೇ ಅಂದ ಅಮ್ಮಿ ಯಾರು ಮನೆಯಲ್ಲಿ ಎಣ್ಣೆ ಕೈಗ ನಿರ್ತತ್ತ
ಯಾರಮ್ಮಿ ಮನೆ ಒಳಗೆ ಬಸ್ತಿದೆ ಕೈ ಕಾಲಿಗೆ ನೀರು ತಕ್ಕ ಬಾ ಅಂತ. ಸರಿ ಕೈ ಕಾಲಿಗೆ ನೀರು ತಕ್ಕ ಬಾ ಅಂತ ತಕ್ಷಣವೇ ಇವಳು ಏನು ಮಾಡಿಬಿಟ್ಲು, ಎದ್ಲು ಮ್ಯಾಕೆ ಒಬ್ಬನ ಎಳ್ಕೊಂಡು ಹೋಗ್ಬಿಟ್ಟು ಮಂಚದ ಮೇಲೆ ಮನಗಿಸ್ಬಿಟ್ಟು ಹಳೆ ಕಂಬಳಿಯ ತಕೊಬಂದು ಮೇಲೆ ಹೊಸ್ಬಿಟ್ಟು ಬಂದವನೇ ನಿನ್ನ ಮಗನ ಏನು ಮಗನ ಇದ ಅವನ ಜೊತೆಲಿ ಹೇಳಿಗಿಳಿ ಅಂದ್ಬಿಟ್ಟಿದ್ಯೆ ತಕ ಓಡ್ ಬಂದ್ಲು ನೀರ. ನೀರು ಕೊಟ್ಲು ಕೈ ಕಾಲು ತೊಳ್ಕೊಂಡ ಹೋಗ್ಬಿಟ್ಟು ಇವನು ದಿನ ಬಾಗ್ಲಲ್ಲಿ ಕೂತ್ಕೊತಿದ್ದನು ಹೋಗ್ಬಿಟ್ಟು ಅವ್ರ ಒಂದು ತಲದಸಿಲ್ ಕೂತ್ಕೊಂಡ ಇವ ಅಮ್ಮನಿಗೆ ಕುಣಿದು ಕುಣಿದು ಚಳಿ ಜೋರು ಬಂದ್ಬಿಟ್ಟಿದ್ದ ಇವಳು ನಡುಕ್ತಾ ಮನಗವಳೆ ತಲದಸಿಲಿ ಕೂತ್ಕೊಂಡೇನೋ ಇದೇ ಹಾಕವಾ ಹಿಂಗ್ ನಡುಕ್ತಾ ಇದೆಯಲ್ಲ ಅಂದ. ಅಯ್ಯೋ ಏನು ಇಲ್ಲ ಕನಪ್ಪ ಸುಮ್ಮನು ಮನ್ಗಿವ್ನಿ ಅಂದ್ಲು. ಅದೇನೋ ಸಿ ಹೇಳವ ಇದೇ ಹಾಕಿ ಹಿಂಗ್ ನಡುಕ್ತಾ ಇದ್ಯಾ? ಏನು ಇಲ್ಲ ಅಕ್ಕಲ್ಲ ಮಗ, ನಿನ್ನ ಹೆಡ್ತಿ ನನ್ನ ಮಗ ರಚ್ಚೆ ಹಿಡ್ಕೊಂಡದೆ ಅಂದ್ಬಿಟ್ಟು ಹೊಟ್ಟಿ ತುಂಬಾ ಕುಣಿಸ್ಬಿಟ್ಲು ಬಳ್ಳ ದಬಾಕ ಬಡ್ಕೊಂಡು ಅಂದ್ಲು. ನೀನ್ ತಾನೇ ಯಾಕೆ ಸುಮ್ಮ ಮನ್ಗಿದೆ, ಹೋಗಿ ಮಗ ಎತ್ಕೊಂಡಿರ ಆಯ್ತಿರು ನಿಲ್ವಾ ಅಂದ. ನೋಡ್ದಪ್ಪ, 9 ತಿಂಗಳು ಹೊತ್ತು ಎತ್ತು ಸಾಕಿ ಇಷ್ಟು ಗಾತ್ರಿ ಇದ್ದೋನ ಇಷ್ಟು ಉದ್ದ ಮಾಡಿ ಮಗನಿಗೆ ಮದುವೆ ಮಾಡಿದ್ರೆ ನಾನು ಪರವಾಗಿ ಮಾತಾಡ್ದೆ ಹೋದ್ನಲ್ಲ ಅಂದ್ಬಿಟ್ಟು ಇವ ಅಮ್ಮನ್ಗಳು ಬಂದ್ಬಿಡ್ತು ಕಲತಮ್ಮಯ್ಯ. ಈಗಲೂ ಹಂಗೆ ಯಾರು ಎಡ್ತಿರ್ ಕಡೆ ಎಲ್ಲರೂ ಮಾತಾಡೋದು, ಅವನ ಕಡೆ ಯಾರು ಮಾತಾಡೋದಿಲ್ಲ. ನಿಮ್ ನೀವಲ್ಲ ಕನಪ್ಪ ನಮ್ಮೂರ ಕಡೆ. ಸರಿ ಇವಳೇನು ಮಾಡಿದ್ಲು, ಆಯ್ತು ಸುಮ್ಮ ಮನಿಕವಯ್ಯ ಮೇಲೆ ಇಂದ ಅದು ಬೇರೆ ಅಂದ್ಬಿಟ್ಟ ಮನಿಕಂದ್ಲ ಅವಮ್ಮ. ಇವಳು ಅತ್ತೆ ಕುಣಿಸು ಸೀರಿಗೆ ಸಾರು ಮಾಡ್ದು ಮಾಡ್ಕೊಬಿಟ್ಟವಳೆ, ಬರೀ ಇಟ್ಟು ಮಾಡಿ ಮಾಡ್ಕವಳೆ. ಸರಿ ಸಾರ್ ಬಿಡಿಸ್ಕೊ ಬರ್ತೀನಿ ಕೆಂಪಕ್ಕ ರೆಡ್ಡಿಗೆ ಅಂದ್ಬಿಟ್ಟು ಸಾರ್ ಬಿಡಿಸ್ಕೊಬ್ರು ಹೋದ್ಲು ಬಟ್ಟೆ ತಕೊಂಡು. ಇವನು ಸಾರ್ ಬಿಡಿಸ್ಕೊ ಬರೋಟತ್ಗೆ ನೋಡಿದ್ಲು, ಹಾ ನನ್ನ ಗಂಡ ನನ್ನ ಪರವಾಗಿ ಮಾತಾಡೋಣ ಅಂದ್ಬಿಟ್ಟಿದ್ಯಾ, ಎರಡು ಮುದ್ದೆ ಇಟ್ಟನ್ನ ಇಕ್ಬಿಟ್ಲು ಉಂಡ್ಬಿಟ್ಟು ಅಚ್ಚುಕಟ್ಟಾಗಿ ತಿರ್ಗಾಡ್ಕೊಂಡು ಕೆಳಕ್ ಹೋದ. ಅಲ್ಲಿ ಯಾರೋ ನಿನ್ನಂತೇನೋ ಗತ್ ಕೆಟ್ಟನ್ ಬತ್ತಿದ ಅತ್ತಿಂದ ನಿನ್ನಂತೇನು. ಸರಿ ಅವನು ದನ ಬೇಕಾರಣ ಅರ್ಜೆಂಟು ಯಾವಾರ ಇದ್ದವಣ್ಣ ನಿಮ್ಮ ಊರಲ್ಲಿ ಇಂದ. ಓ ಯಾವೂ ಇಲ್ಲ ಕಣಪ್ಪ, ನಂತವೇ ಒಂದು ಏರವೇ ನೋಡೋದಿದ್ರು ನೋಡಿಯ ಅಂದ. ಎಷ್ಟಾಗಿದ್ದವು ಅಂದ, ಚೌಕ್ ತೊಳಗ್ ಲ್ಯಾಪಾರೋ ಈಚ್ ಲ್ಯಾಪಾರೋ ಅಂದ. ಗೊತ್ತಲ್ಲ ನಿನಗೆ ಚೌಕ್ ತೊಳಗ್ ಲ್ಯಾಪಾರ, ಚೌಕ್ ತೊಳಗ್ ಲ್ಯಾಪಾರ ಕನಪ್ಪ ಅಂದ. ಸರಿ ಕೈಯ ಚೌಕ್ ತೊಳಗ್ ಕೊಟ್ಬಿಟ್ಟು ತೋರಿಸ್ತಾ, ಸರಿ ಹಿಡ್ಕೋಗಪ್ಪ ಅಂದ. 150 ರೂಪಾಯಿ ಲಾಭ ಕೊಟ್ಬಿಟ್ಟು ದನ ಹಿಡ್ಕೊಂಡದ. ಸರಿ ದನ ಹಿಡ್ಕೊಂಡು ಅತ್ತಾಗ ಹೋದ್ಮೇಲೆ ಏನ್ ಮಾಡ್ದ, ಸಂದಿಗೆ ಅಟ್ಟಿಗೆ ಬಂದ್ಬಿಟ್ಟ. ಒಂದ್ 2 ದಿವಸ ಆಯ್ತು, ಎಲ್ಲ ಮರಯ್ಯ ದನ ಅಂದ್ಲು. ಕೊಟ್ಬಿಟ್ಟೆ ಕಣಮಿ ಅಂದ. ಅಷ್ಟೊತ್ತ ಕಾಲೇ ಮದ್ದೂರು ಜಾತ್ರೆ ಶುರುವಾಗಿತ್ತು, ಜಾತ್ರೆಗೆ ಹೋಗಿ ದನ ಹಿಡ್ಕೊ ಬರ್ಬೇಕು ಕಣಮಿ ತಿರ್ಗಾ ಅಂದ. ಅದೇ ದುಡ್ಡ ಜಾಕಿಯಾಗಿ ಮಡಗಿದ್ಲಲ್ಲ ಪರವಾಗಿ ಮಾತಾಡಿದ್ನಲ್ಲ, ಇವಳಿಗೆ ಬಹಳ ಆಸೆ ಆಗೋಯ್ತು, ಗಂಡನ ಕಂಡ್ಬಿಟ್ಟು ಖುಷಿ ಆಗೋಯ್ತು. ಅಣ್ಣ ಬೇಲಿ ನೆಗೆದು ಓದಾಳಂತೆ, ಕೂಗೋ ಒಂದನು ಕೂದಾಳಂತೆ, ಅಣ್ಣ ಬೇಲಿ ನೆಗೆದು ಓದಾಳಂತೆ, ಕೂಗೋ ಒಂದನು ಕೂದಾಳಂತೆ, ಅಣ್ಣ ಕೂಗೋ ಒಂದನು ಕೂದಾಳಂತೆ, ಹಾಲಿಗೆ ಅಕ್ಕಿ ಹಾಕಿದಳಂತೆ, ಅಣ್ಣ ಹಾಲಿಗೆ ಅಕ್ಕಿ ಹಾಕಿದಳಂತೆ, ನೀರಿಗೆ ಬ್ಯಾಳೆ ಸುರಿದಾಳಂತೆ, ಬೇಲಿನಾಗ ಓದುದ್ದೆ ಕೂಗು ಉಂಜಿ ಇಟ್ಕೊಬಂದು ಕೂದ್ಬಿಟ್ಟದ್ದೆ, ಹಾಲ್ಗೆ ಅಕ್ಕಿ ಹಾಕ್ಬಿಟ್ಟು ನೀರಿಗೆ ಬೇಳೆ ಸುರಿದ್ಬಿಟ್ಟು ಮುಂಗೈಗೆ ಆತರದ ಅವ್ರ ಬುತ್ತಿ ಕಟ್ಬಿಟ್ಟು ಗಂಡಕ್ಕೆ ಕೊಟ್ಟು, ಜಾಕಿಯಾಗಿ ಹೋಗಿ ದನ ಇಟ್ಕೊಬರೋಗ ಮರ್ರಯ್ಯ ಅಂತ. ಸರಿ ಇವನೇನು ಮಾಡ್ದ, ಓದ ಹೋಯ್ತಾ ಹೋಯ್ತಾ ಯೋಚನೆ ಮಾಡ್ದ, ನಾನು ಹೆಡ್ತಿ ಹಿಂಗೆಲ್ಲ ಮಾಡೋಳಲ್ಲ, ನಾನು ಹೆಡ್ತಿ ಏನಾರ ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು ಏನು ಮಾಡ್ದ, ಇವಳು ಯಾವಾಗಲೂ ಒಳಗೆ ಲೊಟ್ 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 ಲೊಟ್ಟಾಟ ಅಂತಿದ್ಲು. ಹೆಂಗ್ ಸರ್ ಹಂಗೆ? ಅದಕ್ಕೆ ಒಂದು ಗಾದೆ ಹೇಳ್ತಾರೆ ಗೊತ್ತಾ, ಲೊಟ್ಕೊಟ್ಟು ಎಡ್ತಬೇಡ, ಕುಟ್ಗಳು ಮಳಬೇಡ, ಊರರ್ಗಲ್ ಗದ್ದೆ ನಮ್ಮ ಅಪ್ಪನಾಣು ಬೇಡ ಅಂತ. ಇಂತ ಎಡ್ತಿ ಸವ್ಯಾಸ ಮಾಡದ್ನಲ್ಲ ನಾನು ಅಂದ್ಬಿಟ್ಟು ಹೋದ. ಹೋಯ್ತಾ ಹೋಯ್ತಾ ಏನ್ ಮಾಡ್ದ, ಯೋಚನೆ ಮಾಡ್ದ, ನಾನು ಎಡ್ತಕ್ಕೆ ಸರಿಯಾಗಿ ಬುದ್ಧಿ ಕಲ್ಸೋಕೆ ಇದೇ ಸರಿಯಾದ ಕೆಲಸ ಅಂದ್ಬಿಟ್ಟು, ಅಣ್ಣ ಸಂತೆ ದಾರಿ ಬುಟ್ಟೆ ಬುಟ್ಟ, ಅತ್ತೆ ಮನೆಗೆ ನಡ್ದೆ ಬುಟ್ಟ, ಅಣ್ಣ ಸಂತೆ ದಾರಿ ಬುಟ್ಟೆ ಬುಟ್ಟ, ಅತ್ತೆ ಮನೆಗೆ ನಡ್ದೆ ಬುಟ್ಟ, ಸಂತೆ ದಾರಿ ಬಿಟ್ಬಿಟ್ಟು ಅತ್ತೆ ಮನೆ ದಾರಿ ಹಿಡ್ಕೊ ಹೋದ. ಅವ್ರ ಅತ್ತೆ ಮನೆಗೆ ಹೋಗುವಾಗ ನಮ್ಮ ಚಿಕ್ಕಮಂಡ್ಯದ ಹಳ್ಳ ಅದಲ್ಲ, ಹಂಗೊಂದ್ ಹಳ್ಳ, ದೊಡ್ಡ ಹಳ್ಳ ಇತ್ತು. ಆ ಹಳ್ಳತ್ತ ಹೋಗ್ಬಿಟ್ಟು ಕೂತ್ಕಂಡ, ಕಣ್ಣ ಅಗಲ ಮಾಡ್ಬಿಟ್ಟ, ನೀರ ಎರ್ಚ್ಕಂಡ, ಎರಡು ಕಣ್ಣು ಕೆಂಪಂಗ್ ಮಾಡ್ಕಂಡ, ಮುಕ್ಕಿರ್ಕೊಂಡು ಒಂಚೂರ ತೆಗೆದ್ಬಿಟ್ಟು ಸಿಂಬಳುವ ಮೂಗು ತುದಿಗೆ ಮಡಿಕಂಡ, ಸಿಂಬಳವ ತೆಗೆದು ಮಡಿಕಂಡ, ಮಡಿಕೊಂಡು ತಲೆ ಮೇಲೆ ಮುಸ್ಕಾಕಂಡ, ಮುಸ್ಕಾಕೊಂಡು ಹೋದ. ಹೋದ ಎಡ್ಗೆ ಅವನು ಅವ್ರ ಅತ್ತೆ ಮನೆ ತಕೊಂಡಿಲ್ಲ, ಅವ್ರ ಅತ್ತೆ ಸ್ನೇಹಿತಗಾತಿ ಒಬ್ಳಿದ್ದು ದೊಡ್ಡಬಳ್ಳಾಪುರ ದೊಡ್ಡಿಗಾಕ ಸ್ನೇಹಿತಗಾತಿ ಚಿಕ್ಕಬಳ್ಳಾಪುರ ಚಿಕ್ಕನಿಂಗಾಕ ಅಂತ. ಯಾರು? ದೊಡ್ಡಬಳ್ಳಾಪುರ ದೊಡ್ಡಿಂಗಾಕ ಸ್ನೇಹಿತಗಾತಿ ಚಿಕ್ಕಬಳ್ಳಾಪುರ ಚಿಕ್ಕನಿಂಗಾಕ ಅಂತ. ಹೋಗ್ಬಿಟ್ಟು ಅವ್ರ ಎಟ್ಟಿ ಪಡ್ಸಲೆ ತಾವ್ ನಿಂತ್ಕಂಡ, ಅವ್ರದ್ದು 12 ಕಂಬದ ಪಡ್ಸಲೆ, ದೊಡ್ಡ ಮನೆ. ಈಗ ಯಾರು ಕಟ್ಟರು? ದುಡ್ಡೇ ಇರುವುದಿಲ್ಲ, ಇಟ್ಗೆ ತಂದ್ರೆ ದಿಂಡಕ್ ದುಡ್ಡಿಲ್ಲ, ದಿಂಡ್ ತಕೊಂಬಂದ್ರೆ ಇಟ್ಗಕ್ ದುಡ್ಡಿಲ್ಲ, ಆಮೇಲೆ ಆಳು ಕೊಡಕ್ ಮೊದ್ಲಾಗೆ ದುಡ್ಡು ಇರುದಿಲ್ಲ. ಅವಾಗೆಲ್ಲ ಕಟ್ಬಿಟ್ಬಿಟ್ಟಿದ್ರು ಆಲೆ ಮನೆ ಕಟ್ತಂಗೆ.
ಸರಿ ತಕ ಬಂದ್ಬಿಟ್ಟದ್ದೆ ನಿಂತ್ಕೊಂಡೆ ಅವನು ಅಕ್ಕ ನಮ್ಮ ಅತ್ತೆ ಇಲ್ವಕ್ಕ ಅಂದ ಓಹೋ ಏನಪ್ಪ ಮಲಣ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯ ಏನ್ ಸಮಾಚಾರ ನಿಮ್ಮ ಅತ್ತೆ ಎಮ್ಮೆ ಹೊಡ್ಕೋಗಳಕ್ಕನಪ್ಪ ಅಂದು ಮಂಡ್ಯದ ಕೆರೆಯಲ್ಲೇನೆ ಅದೇನು ಮನೆ ಮನೆ ಮಾಡ್ತೀವಿ ಅಂದ್ಬಿಟ್ಟು ಒಣಗಿಸ್ಬಿಟ್ಟವ್ರಲ್ಲ ಅದ್ರೊಳಗೆ ಎಮ್ಮೆ ಮೇಸು ಕೊಡ್ಕೋಗಿದ್ದ ಅಮ್ಮ ಒಳಗ್ಯರ್ಗೆ ಸರಿ ಒಡ್ಕ ಬರೋಕ್ ಹೋಗವ್ರೆ ಎಮ್ಮೆ ಒಡ್ಕೋಗಳೆ ಮೇಯ್ಸುಕೆ ಎಂದು ಸರಿ ಅಲ್ಲಿ ಯಾರೋ ಒಂದ್ ಐದ ನಿಂತಿತ್ತು ನೋಡಿ ಇವನಂತೇನು ಕಳಿಸ್ಬಿಟ್ಟು ಕರ್ಕ ಬರೋಗೊಂದು ಕಳಿಸಿದ್ರು ನಮ್ಮ ವೀರಭದ್ರನ ಓ ಕರ್ಕ ಬರಲ್ಲ ಮಗ ಅಂತ ನೀನಾದ್ರೂ ಒಳಗರೆ ಚೆನ್ನಾಗಿ ಓಡಾಡಿದ್ಯ ಅಂದ್ಬಿಟ್ಟು ಅವನು ಕರ್ಕ ಬರೋಕ್ ಹೋದ ಕರ್ಕ ಬಂದೇಟ್ಗೆ ಈ ಒಮ್ಮೆ ಏನ್ ಮಾಡಿದ್ಲು ಬಂದದ್ದೆ ಆಚೆ ಕಂಬತ್ತವ್ ನಿಂತ್ಕೊಂಡು ಮಲಣರ ಅತ್ತೆ ಮೂಲೆಯಲ್ಲಿ ಕೊನೆ ಕಂಬದಲ್ಲಿ ಮಲಣ ನಿಂತವನೆ ಮಧ್ಯದ ಕಂಬದಲ್ಲಿ ಮಲಣರ ಅತ್ತೆ ಸ್ನೇಹಿತಗಾತಿ ನಿಂತವಳೆ ಕೊನೆ ಕಂಬದಲ್ಲಿ ಬಂದು ಮಲಣ ಅತ್ತೆ ನಿಂತ್ಕೊಂಡು ಮದುವೆ ಆಗಿ 25 ವರ್ಷ ಆಗದೆ ಅತ್ತೆ ಮಕ್ಕವು ಅಳಿ ನೋಡ್ತಿರ್ಲಿಲ್ಲ ಅಳಿನ ಮಕ್ಕ ಅತ್ತ ನೋಡ್ತಿರ್ಲಿಲ್ಲ ನಮ್ಮ ಕಾಲದಲ್ಲಿ ಈಗ ಹಂಗಲ್ಲ ಒಪ್ಮಾತಾಗುದೆ ತಡ ಅತ್ತೆ ಕರ್ಕೊಂಡು ಅಳಿ ಪಿಕ್ಚರ್ಗೆ ಹೋಯ್ತಾನೆ ಇಲ್ಲ ಅಳಿನ ಕರ್ಕೊಂಡು ಅತ್ತೆ ಪಿಕ್ಚರ್ಗೆ ಹೋಯ್ತಾಳೆ ಸರಿ ನಿಮ್ ಕಡಲ ಕಣಪ್ಪ ನಮ್ ಕಡೆ ಸರಿ ಆಮೇಲೆ ಏನ್ ಮಾಡಿದ್ರು ಇವರು ಏನ್ ಬಂದಿದ್ದಾನೆ ಕೇಳಮ್ಮಿ ಮಗ ಅಂದ್ಲು ಏನು ಇಲ್ಲ ಕಣತೆ ನಿನ್ ಮಗಳಿಗೆ ಏಳು ಗಾಳಿ ಮೆಟ್ಕೊಂಡು 7 ದಿವಸ ಆಗ್ಬಿಟ್ಟು ಮೈ ಮೇಲೆ ಗ್ಯಾನ್ ಇಲ್ದೆ ಉಟ್ಟು ಬಟ್ಟೆ ಎಲ್ಲ ನರ್ಕೊಂಡು ಅಷ್ಟ ಕುಂಕುಮ ಮೇಲೆ ಮೈ ತುಂಬ ಮಕ ತುಂಬ ಬಳ್ಕೊಂಡು ತಳೆಯ ನುಣ್ಣು ಕೆದ್ರಕೊಂಡು ಹೋಗ್ಬಿಟ್ಟು ಹಳೆ ಒಲೆ ಬೂದಿಯ 7 ಸಾಲ್ಮಾರ್ಕು ತುಂಬಕೊಂಡು ಬಂದು ಬಂದವ್ರಿಗೆಲ್ಲ ಎರ್ತ ಕೂತವಳೆ ಅಂದ ಅಲ್ಲ ಕಣಮ್ಮರಯ್ಯ ನೀನೇನ ಎಡ್ಸೋತೋದ್ರೆ ಇನ್ನೊಬ್ಳು ತತ್ತಿದ್ಯ ನನ್ಗಿರೋಳೆ ಒಬ್ಳು ಮಗಳು ಮಗನು ಅವನೇ ಮಗಳು ಅವಳೆ ಅಂತ ಸಾಕಿ ನಿನ್ಗೆ ಕೊಟ್ರೆ ನೀನು ಅದೇನೋ ಗಿಣಿ ಸಾಕಿ ಗಿಡ್ಗಿನ ಕೈ ಕೊಟ್ಟಂಗಾಯ್ತಲ್ಲ ಅದೇನು ಕೇಳ್ಕೊಬರು ಕಿಲೋ ಮರಯ್ಯ ಅಂದು ಬತ್ಪತ್ತ ಕೇಳ್ಕೊಬಂದು ನೀನು ಕಾಣತ್ತೆ ಆನೆಕೆರೆ ಬಿದ್ದಿಲ್ಲ 500 ಸಹಸ್ರ ಬಂದವಳು ಏನ್ ಹೇಳಿದಾರು ಮಗ ಅಂದು ಅವ್ರು ಹೇಳ್ದಂಗ ನೀ ಮಾಡ್ಬೇಕಲ್ಲ ಅಂದ ಹೇಳ ಮರಯ್ಯ ನನ್ನ ಮಗಳಿಗಿಂತ ಹೆಚ್ಚ ಮಾಡ್ತೀನಿ ಎಂದು ಅತ್ತೆ ಉಟ್ಟಿರು ಸೀರೆ ಅಳಿಯಲಬೇಕು ಉಗಣಿ ಎಂಬ ಸುತ್ತಲಬೇಕು ಅತ್ತೆ ಉಟ್ಟಿರು ಸೀರೆ ಅಳಿಯಲಬೇಕು ಉಗಣಿ ಎಂಬ ಸುತ್ತಳಬೇಕು ಅತ್ತೆ ಕೆಲಸಿ ಕುಳನ ಕರೆಸಬೇಕು ತಲೆಯ ನುಣ್ಣಗೆ ಬೋಳಿಸಬೇಕು ಪಟ್ಟೆ ಸುಣ್ಣದ ಪಟ್ಟೆ ಬಳಿಯಲಬೇಕು ಅತ್ತೆ ಉಟ್ಟಿರು ಸೀರೆ ಎಳ್ದಾಕ್ಬಿಟ್ಟು ಉಗಣಿ ಎಂಬ ಸುತ್ಕೊಂಡು ಕೆಲಸಿ ಕುಳ್ಳನ ಕರೆಸ್ಬಿಟ್ಟು ತಲೆಯ ನುಣ್ಣು ಬೋಳಿಸ್ಕೊಂಡು ಕೆಮ್ಮಣ್ಣು ಪಟ್ಟೆ ಇಡ್ಲಿ ಪಟ್ಟೆ ಸುಣ್ಣದ ಪಟ್ಟೆ ಮೂರ್ನು ಬಳ್ಕೊಂಡು ಏಳೊಟ್ಟಿಲಿ ಹೋಗ್ಬಿಟ್ಟು ಹಳೆ ಕಾಸಿನ ಬರಲ್ಲ ಎರಡು ಕೈಲು ಹಿಡ್ಕೊಂಡು ಊರೂರ ಮೇಲೆ ಕುಣ್ಕ ಬಂದು ನಿನ್ನ ಇತ್ತಿಂದ ಬಂದು ನಿನ್ನ ಮಗಳಿಗೆ ರಪ್ಪರ್ ರಪ್ಪನ್ ಬಿಡ್ದ ಗಪ್ಪ ನಿಂದು ಹೋಗಮ್ಮರಯ್ಯ ನನ್ನ ಮಗಳಿಗಿಂತ ಹೆಚ್ಚ ಮಾಡ್ತೀನಿ ಎಂದು ನೀನು ನ್ಯಾರವಾಗಿ ಹಿಂಗೆ ಬಂದ್ಬಿಡ್ಬೇಡ ಬಳಸ್ಕೊ ಬರ್ಬೇಕು 700 ಹಣ್ಣು ಕಡ್ದು ಉಲ್ವಾಂದ ಹಣ್ಣು ಕಡ್ದು ಮಲ್ಲಿಗೆರೆ ಹಣ್ಣು ಕಡ್ದು ಮಂಡಕ್ಕೆ ಬರ್ಬೇಕು ಬರೋತ್ಗೆ ಇಲ್ದಾರೆ ನೀನು ಒನ್ಗೆ ನಡೆಯ ಹಿಂಗೆ ಬಂದ್ಬಿಟ್ಟಿಯ ಅಂದ ಹೋಗಮ್ಮರಯ್ಯ ನನ್ನ ಮಗಳಿಗಿಂತ ಹೆಚ್ಚ ಮಾಡ್ತೀನಿ ಎಂದು ಸರಿ ಬಂದ್ಬಿಡತ್ತೆ ನಾಳಕ್ಕೆ ಬಂದ್ಬಿಡು ಇವತ್ತು ಬರ್ಬೇಡ ಒತ್ತನಂತೆ ಕಡ್ದು ಬರೋದಕ್ಕೆ ಸಂದೇಹ ಆಯ್ತದೆ ಅಂದ್ಬಿಟ್ಟು ಬಂದ ತಿರ್ಗಿ ಹಾಕೊಂಡು ಹಿಂದಕ್ಕೆ ಬಂದ್ಬಿಟ್ಟ ಇದೇ ಹಾಕೋಮ್ಮರಯ್ಯ ಏನಾಯ್ತು ಸಂತೆಯಪ್ಪಾರ ಅಂದ್ಳು ಬೀದಿ ಬಾಗ್ಲಲ್ಲಿ ಯಾರನ್ನ ನೋಡ್ತಾ ನಿಂತಿದ್ಲು ಪಕ್ಕದ ಮನೆಯವರ ಮಾತಾಡೋಕೆ ಮಾತಕ್ಕೆ ಸಿಕ್ಕಾರ ಹೆಂಗ್ಸ್ರು ಅಂತ ಅಮ್ಮಿ ಸಂತೆಯಪ್ಪಾರ ಹಾಳಾಗೋಗ ನಿ ಮೌನ್ಯಾಪಾರ ಗನಿಯಾಪಾರ ಅಮ್ಮಿ ಸಂತೆಯಪ್ಪಾರ ಹಾಳಾಗೋಗ ನಿ ಮೌನ್ಯಾಪಾರ ಗನಿಯಾಪಾರ ಸಂತೆಯಪ್ಪಾರ ಆಳಲಿಕ್ಕನ ಬಯಲಾದೆ ನಿ ಮೌನ್ಯಾಪಾರ ಗನಿಯಾಪಾರ ಆಗ್ಬಿಟ್ಟದೆಯಿಂದ ಅದೇನೋ ಸಿ ಅರ್ಥ ಆಗೋಂಗ್ ಹೇಳಮ್ಮರಯ್ಯ ಅಂದು ನಿಮ್ಮ ಅವನಿಗೆ ಮೈ ಮೇಲೆ ಗ್ಯಾನ್ ಇಲ್ದಿಯ ಏಳು ಮಲ್ಲಾಗ್ರ ಮೇಟ್ಕೊಂಡು 7 ದಿವಸ ಆಗ್ಬಿಟ್ಟು ಉಟ್ಟು ಪಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಉಗಣಿ ಎಂಬ ಸುತ್ಕೊಂಡು ತಲೆಯ ನುಣ್ಣು ಬೋಳಿಸ್ಬಿಟ್ಟು ಕೆಮ್ಮಣ್ಣು ಪಟ್ಟೆ ಇಡ್ಲಿ ಪಟ್ಟೆ ಸುಣ್ಣದ ಪಟ್ಟೆ ಮೂರ್ನು ಬಳ್ಕೊಂಡು ಊರೂರ ಮೇಲೆ ಏಳಟ್ಟೆ ಗುಡಿಸಿದ ಕಸಿನ ಬರ್ಲ ಇಡ್ಕೊಂಡು ಊರೂರ್ನ ಸಿಕ್ಕಿಸಿದ್ರೆಲ್ಲ ಬಡ್ಕ ಬತ್ತಾ ಇದ್ದಾಳ ಅಲ್ಲ ಕಣಮ್ಮರಯ್ಯ ನೀನೇನು ನಮ್ಮವ್ವ ನಿನ್ನ ಅಳಿಯ ಮಗ ಅಂತ ಸಾಕವಳೆ ಒಬ್ಬನೇ ಅಳಿಯ ಅಂದ್ಬಿಟ್ಟು ನೀನು ನಿನ್ನ ಯೋಗ್ತಿಗೆ ಏನು ಮಾಡೋಕ್ಕಾಗದೈತೆ ನಮ್ಮವನ್ ಸಹಾಯವ ನೀನು ಅಂದು ನಾನ್ ತಾನೇ ಏನಮ್ಮೆ ಮಾಡನೆ ಬತ್ತ 500 ರೊಟ್ಟಿಲಿ ಸಹಸ್ರ ಕೇಳ್ಕೊಬಂದಿನಿ ಎಂದು ಅದೇನೋ ಸಿ ಹೇಳಿ ಏನ್ ಕೇಳ್ಕೊಬಂದಿದ್ದೆ ಎಂದು ಅವ್ರು ಹೇಳ್ದಂಗ ನೀ ಮಾಡ್ಬೇಕಲ್ಲ ಬೈಲಾದ್ದೆ ಅಂದ ಹೇಳ್ತೀನಿ ಹೇಳಮ್ಮರಯ್ಯ ನಮ್ಮ ಅವನಿಗಿಂತ ಹೆಚ್ಚ ಅಂದು ನಮ್ಮ ಅವನಿಗಿಂತ ಹೆಚ್ಚ ಹೇಳು ಮಾಡ್ತೀನಿ ಕಣ ಅಂದ್ಲು ಅದಕ್ಕೆ ಏನ್ ಹೇಳ್ತಾನೆ ಗೊತ್ತಾ ಅಮ್ಮೆ ಉಟ್ಟಿರು ಸೀರೆ ಅಳಿಯಲಬೇಕು ತಲೆಯ ನುಣ್ಣಗೆ ಕೆದರ್ಕಬೇಕು ಅಮ್ಮೆ ಉಟ್ಟಿರು ಸೀರೆ ಅರಿಯಲಬೇಕು ತಲೆಯ ನುಣ್ಣಗೆ ಕೆದರ್ಕಬೇಕು ಅಮ್ಮೆ ಅರ್ಶನ ಕುಂಕುಮ ಎಲ್ಲ ತೆಗೆದು ಮೈ ಮೇಲೆಲ್ಲ ಬಳ್ಕಬೇಕು
ನಿಮ್ಮವ್ವ ಅತ್ತಿಂದ ಬರೋಷ್ಟೊತ್ತಿಗೆ ನೀನು ಇಲ್ಲಿ ನಿಂತ್ಕೊಂಡು ಅಷ್ಟ ಕುಂಕುಮ ಎಲ್ಲ ತಕೊಂಡು ಮೈ ತುಂಬ ಮಕ್ಕ ತುಂಬ ಬಳ್ಕೊಬಿಟ್ಟು ಹುಟ್ಟಿರೋ ಸೀರೆ ಎಲ್ಲನ ಹರಿದಾಕ್ಬಿಡು. ನಿಮ್ಮವ್ವ ಅತ್ತಿಂದ ಬರೋತ್ಗೆ ಏಳೋಲೆ ಬೂದಿಯ ಸಾಲು ತುಂಬರಿಕು ಹಳೆ ಒಲೆವ ಅತ್ತಿಂದ ಬಂದೇಟ್ಗೆ ಇತ್ತಿಂದ ರಪ್ಪ ರಪ್ಪ ನೆಚ್ಬಿಟ್ಟು ಗಪ್ಪ ನಿಂತೋಯ್ದಂತೆ. ಹೋಗಮ್ಮರಯ್ಯ ನಮ್ಮ ಓನ್ಗಿಂತ ಹೆಚ್ಚ ಮಾಡ್ತೀನಿ ಎಂದು ಏನ ಬತ್ತಾಳೆ ನಿಂಗಮ್ಮ ಕುಣ್ಕೊಂಡು ಊರೂರ ಮೇಲೆ ನಿನ್ನಂಗೆಲ್ಲ ನೋಡ್ತಾ ನಿಂತವ್ರೆ ಹಿಂಗೆ ನೋಡಿ ನಿಂತವ್ರಲ್ಲಿ ಎಲ್ಲ ಮುಂಚರ್ರಿ ಹಂಗೆ ನೋಡ್ತಾ ನಿಂತವ್ರೆ ಸರಿ ಕುಣ್ಕ ಕುಣ್ಕ ಬಂದು ಇವಳುವೆ ಅವಳ ತಿಂದ ಬಂದು ಇವಳು ತಿಂದ ಶುರು ಮಾಡಿದ್ಲು. ಇವಳು ಇವಳಿಗೆ ಬೂದಿ ಏರುತ್ತಾಳೆ ಇವಳಿಗೆ ಬರಲ ನೋಡಿತ್ತಾಳೆ. ಇವಳು ತಾವು ಏಳಟ್ಟಿ ಗುಡಿಸಿದ ಕಾಸಿನ ಬರಲು ತೀರೋಯ್ತು ಇವಳು ತಾವು ಏಳಲೆ ಬೂದು ತೀರೋಯ್ತು. ಅಲ್ಲ ಕಣವ ಆಳ ಮಾಲಾಗರು ಬಂದು ನಿನ್ಗೆ ಮೆಟ್ಕೋಬೇಕವ್ವ ಊರಲ್ಲಿ ಯಾರು ಅರೆದ್ ಮುಡುಗಿ ಮುದುಕಿರಲಿಲ್ವ ಅಂತ ಇವಳು ಅಂತಾಳೆ. ಅರೆದ್ ಮುದುಕಿರು ಇವಳು ಅಂತಾಳೆ ಮಗ ಆಳ್ಗಾಳಿ ಬಂದು ನಿನ್ಗೆ ಮೆಟ್ಕೋಬೇಕಮ್ಮೇ ಊರಲ್ಲಿ ಯಾರು ವಯಸ್ಸಾಗಿರೋರು ಹುಡುಗಿರಲಿಲ್ವ ಅಂತ ಇವಳು ಅಂತಾಳೆ. ನನಗೆ ಇಷ್ಟೆಲ್ಲ ಆಗ್ಬೇಕಾದ್ರೆ ಕಾರಣ ನನ್ನ ಗಣ್ಯೆ ನೋಡ್ದ ನಮ್ಮವನಿಗೆ ಎಂಥ ಕೆಲಸ ಮಾಡಿಬಿಟ್ಟವನೆ ಅಂದ್ಬಿಟ್ಟಿಳು ಕಾಪ್ ಹತ್ಬಿಡ್ತು. ಅವ್ವ ಪೈಲಿ ಮನಿಕೋ ಅದೇನೋ ಹೇಳ್ತಾರಲ್ಲ ಬಂದಿರೋದು ಕೆಟ್ಟಕಾಲ ನೆಟ್ಕಾಕ್ ನೀನು ಸೊಟ್ಟಕಾಲ ಅಂತ ಇವತ್ತು ಊರಿಗೆ ಹೋಗಬೇಡ ಒತ್ತರ ಕೊತ್ತಂತ ಎದ್ದು ಹೊಂಟೋಗಿ ಅಂದ್ಬಿಟ್ಟು ಅವನ್ನ ಕರ್ಕೊಂಡೋಗಿ ಬಂದ್ಗಿಸ್ಬಿಟ್ಟು ಕುಣ್ದು ಕುಣ್ದು ಸಾಕಾಗಿಲ್ಲ ರೀ ಅಮ್ಮ ಮನಿಕಾಯಿ ಕೊಳಕ್ಕೆ ಹೋದಾಗ ಏನು ಮಾಡಿದ್ಲು ಇವಳು ಅಚ್ಚುಕಟ್ಟಾಗಿ ಇಟ್ಟು ಮಾಡಿದ್ಲು ಉಂಡ್ಬಿಟ್ಲು ಬಿಸಿ ಬಿಸಿ ಇಟ್ಟ ಬೀಗ ಬೀಗ ತಿರಿಬ್ರು ಒಂದೇ ತಾವ ಮನಿಕಂದ್ರು. ಈಗ ಹೋದ ವರ್ಷ ಗೌರಿ ಹಬ್ಬ ಮಾಡಿಸಿದ್ರಲ್ಲಪ್ಪ ಎರಡ ಹೆಂಗಸರು ಸೀರೆಗೆ ಸಲುವಾಗಿ ಆ ಗೌರಿ ಹಬ್ಬದಲ್ಲಿ ಎರಡು ಎರಡನ್ನೂ ಒಂದೇ ಥರ ಸೀರೆ ತಂದ್ಬಿಟ್ಟಿದ್ದ ಮಲಣ್ಣ ಅವ್ರವನಿಗೊಂದ ಇವ್ರವನಿಗೊಂದ ಸರಿ ಇಬ್ಬರಿಗೂ ಕೊಟ್ಟರು ಅದನ್ನೇ ಊಟ್ಕೊಂಡು ಮನಿಗಿದ್ರು ಒಂದೇ ತಾವು. ಇವಳಿಗೆ ನಿದ್ದೆ ಬರ್ದೇವಿತ್ತು ಕಳ್ಳನ ಮಾಸ ಉಳ್ಳುಳಿಗೆ ಅಂತ ಇವಳಿಗೆ ನಿದ್ದೆ ಯಾವಾಗ ಬರಲಿಲ್ವೋ ಓದದ್ದು ಏನು ಮಾಡಿದ್ಲು ಒಂದು ತಲೆ ಊರಿ ಹತ್ತು ಗಂಟೆ ರಾತ್ರಿ ಎದ್ಬಿಟ್ಟು ಅವ್ರ ಅತ್ತೆ ಕಾಲಿಗೆ ಕಟ್ಬಿಟ್ಟು ಮನಿಕಂದು ಮಲಣ್ಣರವನ ಕಾಲಿಗೆ. ಸರಿ ಆಮೇಲೆ ಏನು ಮಾಡ್ದ ಇವನು ಅವನಿಗಿಂತ ಕಿಲಾಡಿ ಹನ್ನೆರಡು ಗಂಟೆ ರಾತ್ರಿಲಿ ಎದ್ದು ಅವ್ನು ಹೆಡ್ತಿಯರು ಒಂದು ಕಾಲಿಗೆ ಕಟ್ಬಿಟ್ಟು ಮನಿಕಂದೆ ಅವನು ಇವರವನ ಕಾಲನ್ನ ಬಿಚ್ಚಿ. ಸರಿ ಆಮೇಲೆ ಏನಾಗೋಯ್ತು ಇವಳು ಮೂರು ಗಂಟೆ ರಾತ್ರಿ ಹೊತ್ತು ಗೆದ್ದದ್ಯೆ ಎಲ್ಲ ನದ ಮಾಡಿ ಮಡಿಕೊಂಡಿದ್ಲು ಒಂದು ಚೀಲವ ಇನ್ನೊಂದು ದೊಡ್ಡ ಚೀಲ ಒಂದು ಉಳುವಾಗ ಎಲ್ಲನೇ ಭದ್ರಾಗಿ ಅದ ಮಾಡಿ ಮಡಿಕೊಂಡಿದ್ಲು ಬಂದದ್ದು ಏನು ಮಾಡಿದ್ಲು ನೋಡ್ತಾಳೆ ರಗ್ಗ ತೆಗದಿ ಇಲ್ಲ ತಲೆ ಉರಿ ಓಹೋ ನಮ್ಮ ಮೊಬೈಲ್ ಅಳಿಮೈ ತಿರ್ಗಾಡ್ತಾನೆ ಅಂದ್ಬಿಟ್ಟು ಈಚರಿಂದ ಎದ್ದೋಗ ಆಚಾರಕ್ಕೆ ಮನಿಕಂದಳೆ ಅಂದ್ಬಿಟ್ಟು ಅವ್ರವನ್ ಬಿಟ್ಬಿಟ್ಟು ಮಲಣರವನ ಇವ್ರವನ್ ತಗ ಚೀಲ ಹಾಕ್ಬಿಟ್ರು ತಲೆ ಚರಿಂದ ಒಂದು ಕಾಲನ್ ಚರಿಂದ ಒಂದು. ಯಾಕೆ ಅಂದ್ರೆ ಅವ್ ಗೊತ್ತಾಗಲಿಲ್ಲ ಯಾರು ಅಂತ ತಲೆ ಚರಿಂದ ಏನಾರು ರಗ್ ತೆಗ್ರಿ ಎದ್ಬಿಡ್ತಾರೆ ಅಂದ್ಬಿಟ್ಟು ಕಾಲ್ ಚರಿಂದ ತೆಗೆದು ನೋಡ್ಬಿಟ್ರು. ಸುಮಾರಾಗಿದ್ದು ಭದ್ರಾಗ ಹೆಂಗಸು ದಪ್ಪಕ್ಕೆ ಇಲ್ಲಿ ತಿರ್ಗಾಡ್ತಾನೆ ಅಲ್ಲ ಈ ಗ್ವಾಲಿಯರ್ ಹಂಗೆ ಸರಿ ಎತ್ತಿದ್ದೆ ಎಗಲ್ಮೇಕ್ ಮಡಿಕೊಂಡು ಎಗಲ್ಮೇಕ್ ಮಡಿಕೊಂಡಿದ್ದೆ ತಗೊಂಡೋಗ್ಬಿಟ್ಟಿದ್ಯ ಕೆರೆಗಿಟ್ಬಿಟ್ಲು ಚಿಕ್ಕಮಂಡ್ಯ ದೊಡ್ಡ ಕೆರೆಗೆ ಇಟ್ಬಿಟ್ಟು ಬಂದ್ಬಿಟ್ಟು ಅಷ್ಟೊತ್ತು ಕಾಲ ಮೂರುವರೆ ಆಗಿತ್ತು ರಾಗಿ ಒಂದು ಪುಟ್ಟಿಲಿ ತುಂಬಿಕೊಂಡು ಕೂತ್ಕೊಂಡು ಪದ ಹೇಳ್ತಾಳೆ ಅತ್ತೆ ತೇಳ್ತಾ ಓದಿಯೋ ಅತ್ತೆ ಮುಳುಗ್ತಾ ಓದಿಯೋ ಅತ್ತೆ ತೇಳ್ತಾ ಓದಿಯೋ ಅತ್ತೆ ಮುಳುಗ್ತಾ ಓದಿಯೋ ಅತ್ತೆ ತೆಂಕ್ಲಾಗ ಓದಿಯೋ ಅತ್ತೆ ಬಡಗ್ಲಾಗ ಓದಿಯೋ ಅತ್ತೆ ತೆಂಕ್ಲಾಗ ಓದಿಯೋ ಅತ್ತೆ ಬಡಗ್ಲಾಗ ಓದಿಯೋ ಅತ್ತೆ ಮೂಡ್ಲಾಗ ಓದಿಯೋ ಅತ್ತೆ ಪಡುಲಾಗ ಓದಿಯೋ ಅತ್ತೆ ಮೂಡ್ಲಾಗ ಓದಿಯೋ ಅತ್ತೆ ಪಡುಲಾಗ ಓದಿಯೋ ಅತ್ತೆ ತೇಳ್ತಾ ಓದಿಯೋ ಅತ್ತೆ ಮುಳುಗ್ತಾ ಓದಿಯೋ ಅತ್ತೆ ತೇಳ್ತಾ ಓದಿಯೋ ಅತ್ತೆ ತೇಳ್ತಾ ಓದಿಯೋ ಮುಳುಗ್ತಾ ಓದಿಯೋ ತೆಂಕ್ಲಾಗ ಓದಿಯೋ ಬಡಗ್ಲಾಗ ಓದಿಯೋ ಮೂಡ್ಲಾಗ ಓದಿಯೋ ಪಡಗ್ಲಾಗ ಓದಿಯೋ ಅಂತ ಪದ ಹೇಳ್ತಾವಳೆ. ಇದು ಇವಳಿಗೆ ಅರ್ಥ ಆಗಲಿಲ್ಲ. ಅಷ್ಟೊತ್ತಿಗೆ ಇವನು ಎದ್ದು ಕುಂತಿದ್ದ ಮಲಣ್ಣವೆ ಅವನ ಮಗ ಇನ್ನೊಬ್ಬಿದ್ದ ದೊಡ್ಡ ಮಗ ದೊಡ್ಡ ಇದೆ ಅಂತ ಅವನ್ನ ಕರೆದ ಬಾಲಾಯಿ ಮಗ ಅಂದ ಬಂದ ಅವನು ಅವರಟ್ಟಿಲಿ ಒಂದು ತಂಬೂರಿ ತಳೆದು ತಂಬೂರಿಯ ತಕೊಂಡು ಶುದ್ಧ ಮಾಡ್ತಾನೆ ಇವನು ಪದ ಹೇಳ್ತಾನೆ ಅಮ್ಮಿ ಬೆಳ್ಳಿ ಮೂಡಿ ಬೆಳ್ಕರಿಲ್ಲಿ ನಿಮ್ಮವನ ನಮ್ಮವನ ಬೆಳ್ಳಿ ಮೂಡಿ ಬೆಳ್ಕರಿಲಿ ಸಟಕ್ ತಡೆ ನಿಮ್ಮವನೋ ನಮ್ಮವನೋ ಗೊತ್ತಾಯ್ತದೆ ಇಂದ ಇವಳಿಗೆ ಅರ್ಥ ಆಗಲಿಲ್ಲ ಅದು. ಸರಿ ಏನ್ ಮಾಡಿದ್ಲು ಐದು ಗಂಟೆಗೆ ಅಷ್ಟೊತ್ತಿಗೆ ಬೀಸ ಆಯ್ತು ಎಲ್ಲನೂ ಹೋಗ್ಬಿಟ್ಟು ಎಮ್ಮೆಯ ತಕೊಂಡೋಗ್ಬಿಟ್ಟು ಆಚೆ ಕಟ್ಬಿಟ್ಟು ಕರ್ರವ ಬಿಟ್ಕೊಂಡು ತೊಪ್ಪೆ ಎಲ್ಲ ತೆಗೆದು ತಿಪ್ಪಿಗೆ ಹಾಕ್ಬಿಟ್ಟು ಕಾಪಿಯ ಕಾಯಿಸ್ಕೊಂಡು ಚೊಂಬಲಿ ತಕೊಂಡು ಅವ್ರ ಹೂವು ತಕ್ ಬಂದ್ಲು. ಅವ್ ಏಳ್ಮ್ಯಾಕೆ ಅವ್ ಏಳ್ಮ್ಯಾಕೆ ಹೋಗುವೆ ಅಳಿನ ಮಕ ತೋರಿಸ್ದಂಗೆ ಒತ್ತಂತೆ ಎದ್ದು ಹೊಂಟೋಗವ ಅಂದ್ಲು. ಸರಿ ಇವನೇನು ಮಾಡ್ದ ಇಲ್ಲೇ ಸುಮ್ಮ ನೋಡ್ತಾ ನಿಂತಿದ್ದ ಏನು ಮಾಡೋಳು ನೋಡಮ್ಮ ಅಂತ ಆಟೋದಕ್ಕೆ ಇವನು ಎದ್ದ ಮ್ಯಾಕೆ ಎದ್ಬಿಟ್ಲಿ ಏನು ಮಾಡ್ಬಿಟ್ರು ರಗ್ಗ ತೆಗೆದು ನೋಡ್ತಾಳೆ ಅವ್ರವ್ ಇಲ್ಲ ಲಬ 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 ಲಬನ್ ಬಡ್ಕೊಬಿಟ್ಲು ಬಾಯ
ಇದ್ಯಾಕಮ್ಮಿ ಈಗ ತಾನೇ ಚೆನ್ನಾಗಿದೆ, ಏನೋ ಬಂದಿದ್ದು ಬಸ್ ಇದೆ ಬೈದಾದ್ದೆ ನಿನ್ಗೆ ಗೊತ್ತು ಅಂದ. ಅಯ್ಯೋ ಸುಮ್ಗಿರೋ ಮರಯ್ಯ ನನ್ನ ಕಟ್ರೆ ನಿನ್ಗೇನು ಗೊತ್ತಾದದು ಒಂದು ಅದೇನೋ ಸಿ ಅರ್ಥ ಆಗೋಂಗೆ ಹೇಳಮ್ಮಿ ಅಂದ. ಏನು ಇಲ್ಲಕ್ಕ ನಮ್ಮರಯ್ಯ ಹೇಳ್ಕೊಡ್ತೀನಿ ತಡಿ ಅಂದ್ಬಿಟ್ಟು ಎರಿಮೆ ಕೊಡೈತಿದ್ಲು. ಇದ್ಯಾಕಮ್ಮಿ ಹಿಂಗೆ ಓಡಾಯ್ತಿದ್ಯಲ್ಲ ಅಂದ್ಬಿಟ್ಟು ಇವನು ಓಡಾಯ್ತಿದ್ದ, ಇವನು ಇಂಚಾರು ಓಡಾಯ್ತಿದ್ನಲ್ಲ ಅಂದ್ಬಿಟ್ಟು ಅತ್ತಗಿತ್ತಗೆ ಹೋಗಿದ್ರಲ್ಲ ಜನ ಅವರು ಓಡಾಯ್ತಿದ್ರು. ಇದ್ಯಾಕೆ ಹಿಂಗೆ ಓಡೋದಿ ಮಲಾಣ ಅಂದ, ನಾನು ಹೇಳ್ತು ಓಡಾಯ್ತಳ್ಕನಪ್ಪ ಅದಕ್ಕೆ ನಾನು ಹೋಯ್ತೀನಿ ಅಂದರು. ಹಿಂಗೆ ಎಲ್ಲರೂ ಓಡೋದ್ರು. ಓಡೋಯ್ತಲೆ ಏನಪ್ಪ ಸಮಾಚಾರ ಅಂದು. ಏನೂ ಇಲ್ಲ ಇಲ್ಲಿ ನಾನು ಹೇಳ್ತಿ ಅದೇನೋ ಕರ್ಕ ಬಂದಳೆ ನಾನು ನೋಡ್ತೀನಿ ಇಂದ. ಇದ್ಯಾಕಮ್ಮಿ ಇಲ್ಲಿ ಕರ್ಕ ಬಂದೆ ಅಂದ. ಏನೂ ಇಲ್ಲಕ್ಕ ನಮ್ಮರಯ್ಯ ನೀನು ನಮ್ಮವನ ಊರೂರ ಮೇಲೆಲ್ಲ ಕುಣಿಸ್ಬಿಟ್ಟಲ್ಲ ಅಂದ್ಬಿಟ್ಟು ನಿಮ್ಮವ ಅಂತ ತಿಳ್ಕೊಂಡು ಹತ್ರ ಗೊತ್ತಿಲ್ಲದೆ ನಮ್ಮವನ್ ತಕ್ಕೋಗಿ ಕೆರೆಗೆ ಹಾಕ್ಬಿಟ್ಟಿವ್ನಿ ಎಂದು. ಯಾವ ನೇರದಲ್ಲಿ ಹಾಕಿದ್ಯಾ ಅಂದ. ಇಲ್ಲೇ ಹಾಕಿದೆ ಸುಮ್ಗಿರ್ ಮತ್ತೆ ಅಲ್ಲೇ ಅವಳು ಎಲ್ಗೋದಳು ಅಂದ. ಸರಿ ಅಯ್ಯೋ ನಿನ್ ಕಟ್ಟ ನಿನ್ಗೆ ಮೊದಲು ಕಳಿಸು ಈಚೆಗೆ ಎಂದ್ಲು. ಅಷ್ಟೊತ್ತಿಗೆ ಅತ್ತಿಂದ ನಮ್ಮ ಈ ಪಣಕ್ನಳ್ಳಿ ಮಲೇಸ್ನಂತಿರೋ ಬತ್ತಿದ್ರು ಅತ್ತಿಂದ. ಈಜೊಡಿತಿದ್ದ ಚೆನ್ನಾಗಿ ಗಟ್ಟಿಯಾಗಿ ಗಟ್ಟಿಯಾಗಿ ಹಾಳಾಗಿದ್ನಲ್ಲ. ಬಾಲೇಲಿ ಮಗ ಮಲೇಸ ದುಮುಕು ಒಳಕ್ಕೆ ಇಂದ ಒಳಕ್ ಒಂದೇ ಸರ್ ದುಮುಕ್ ಕೊಟ್ಟಿದ್ದಿ. ಆ ಚೀಲ ಕಟ್ಟಿದ್ನೆ ಅರ್ಧದಲ್ಲಿ ಹಿಡ್ಕಂದಿದ್ದೆ ಚೀಲ ಮ್ಯಾಕೆ ಎತ್ಕೊ ಬಂದ್ಬಿಟ್ಟ. ಯಾರೋ ಪಣಕ್ನಳ್ಳಿ ಮಲೇಸ ತಕ ಬಂದ್ಬಿಟ್ಟು ಈಚೆಗೆ ಮಡಕ್ತಾನೆ. ಬಾಯ ಬಿತ್ ನೋಡ್ತಾರ ಒಮ್ಮಾಲೆ ಶಿವನ ಪಾದ ಸೇರ್ಕೊಬಿಟ್ಟವಳೆ ಶುರು ಮಾಡಲ್ ಇವಳು ಅಳುಕ. ಸರಿ ಹೆಂಗಸ್ರು ಅಳ್ತಾರಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಇಲ್ದೇ ಇರೋದು ಎಲ್ಲನೂ ಸೇರಿಸ್ಕೊಂಡು. ಆಗ ಇವನೇನು ಮಾಡ್ದ ನೋಡ್ದ ಇದ್ಯಾಕಮ್ಮಿ ಈಗ ಅದೇನು ಮಾಡಿ ಮಾಡುಮಂತೆ ಅಂದ. ಎತ್ಕೊಂಡ್ರು ಎಲ್ರೂ ಎತ್ಕೊಬರ್ರಪ್ಪ ಊರೊಳಕ್ಕೆ ಅಂತ. ಊರೊಳಗೆ ಕರ್ಕೊಬಂದ್ರು. ಕರ್ಕೊಬಂದ್ಬಿಟ್ಟು ಹೆಬ್ಬಾಗ್ಲಿಕ್ಕೆ ತರೋ ಊರೊಳಗೆ ತರೋಂಗಿಲ್ವಲ್ಲಪ್ಪ ಹೆಣವ ಹೆಬ್ಬಾಗಲ್ ಮಡಿಕಂದು. ಅತ್ತಿಂದ ಇತ್ತಿಂದೆಲ್ಲ ಜನ ಸುತ್ತ ನಿಂತೀವಿ ಹಿಂಗೆ ಇತ್ತಾಗ ನೋಡ್ರವ್ವ ನಿಮ್ಮನ್ನೇ ಅಲ್ಲಿ ಕೇಳ್ತಾ ಇರೋರು ಇತ್ತಾಗ ನೋಡಿ ನಿಮ್ಮನ್ನೋ ಕನ್ನಡ ಇತ್ತಾಗೆ ನೋಡಿ ಅವನು ನಾವ್ಯಾಕೆ ನಿಮ್ಮನ್ನಮ್ಮ ಇತ್ತಾಗ ನೋಡಿ ಅಂತಿದ್ದ. ಎಲ್ಲರೂ ಅತ್ತಾಗೆ ನೋಡ್ತಿದ್ರು. ಅವ್ವ ಈಗಿನ ಕಾಲದ ತಾಯಿಗಳಿಯ ಇಂತೆ ಬುದ್ಧಿ ಕಲಿಯ ಬ್ಯಾಡಿ ಅವ್ವ ಅತ್ತೆರ್ಗ ನ್ಯಾಯ ಮಾಡ್ದವ್ರಿಗೆಲ್ಲ ಇದೇ ಗತಿಯಾಗೋದು ಅವ್ವ ಗಂಡಿರ್ಗ ನ್ಯಾಯ ಮಾಡೋರ್ಗೆಲ್ಲ ಇದೇ ಗತಿಯಾಗೋದು ಅವ್ವ ಅತ್ತೆಗಿಂತ ದೇವರಿಲ್ಲ ಮಾವನಿಗಿಂತ ಬಂಧುವಿಲ್ಲ ಭಕ್ತಿಯಿಂದ ಮಾಡಿರಕ್ಕ ತಾಲಲ್ಲಲ್ಲೇ ಮಾಯಿ ತಾಲಲ್ಲಲ್ಲೇ ಅವ್ವ ಗಂಡನಿಗಿಂತ ದೇವರಿ ಇಲ್ಲ ಅತ್ತೆಗಿಂತ ಬಂಧುವಿಲ್ಲ ತಾಲಲ್ಲಲ್ಲೇ ಮಾಯಿ ತಾಲಲ್ಲಲ್ಲೇ ಅಯ್ಯ ಅತ್ತೆ ಮಾವರು ಪಾದ ಪೂಜೆ ಭಕ್ತಿಯಿಂದ ಮಾಡಬೇಕು ತಾಲಲ್ಲಲ್ಲೇ ಮಾಯಿ ತಾಲಲ್ಲಲ್ಲೇ ಶಂಭೋ ತಾಲಲ್ಲಲ್ಲೇ ಮಾಯಿ ತಾಲಲ್ಲಲ್ಲೇ ಶಂಭೋ ತಾಲಲ್ಲಲ್ಲೇ ಮಾಯಿ ತಾಲಲ್ಲಲ್ಲೇ ಶಂಭೋ ತಂದನಾನ ತಂದನ್ನ ತಾನಾನ ತಂದೇ ನಾನ ತಂದನಾನ ತಂದನ್ನ ತಾನಾನ ತಂದನಾನ ತಂದನ್ನ ಮಲ್ಲಿಗೆರೆ ಗ್ರಾಮದ ಒಳಗೆ ಅಂಬಿಗಾರ ಚೌಡಣ್ಣ ಗೆಣೆಯ ತಂದನಾನ ತಂದನ್ನ ಅಂಬಿಗಾರು ಚೌಡಣ್ಣನ ಎಡ್ತಿ ಗೊರವಾಲೆ ಚೌಡಮ್ಮನವರು ತಂದನಾನ ತಂದನ್ನ ಹಿಂಗೆ ಒಂದು ಊರಿತ್ತು ಮಗ ಮಲ್ಲಿಗೆರೆ ಮಲ್ಲಿಗೆರೆ ಅಂತ. ಅಲ್ಲಿ ಅಂಬಿಗರು ಚೌಡಣ್ಣ ಅಂಬಿಗರು ಚೌಡಣ್ಣ ಅಂದ್ಬಿಟ್ಟು ಬಿದ್ದ. ಸರಿ ಅವನೇನಪ್ಪ ಕೆಲಸ ಮಾಡ್ತಿದ್ದ ಅಂದ್ರೆ ಊಟ ಸೋಮಾರಿ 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 ಅಂದ್ರೆ ಸುಮ್ಮನೆ ಎದ್ದು ಅಲ್ಲಿ ಇಲ್ಲಿ ತಿರ್ಗಾಡೋದು ಯಾರು ಮನೇಲಾರ ಮದುವೆ ಊಟ ಅಲ್ಲಿ ಇಲ್ಲಿ ನಮ್ಮ ಬಾಣಸೋಡಿ ನಾತ್ನಂಗ್ ಊರೂರು ತಿರ್ಗ ನಿಂತಿದ್ದ. ಸರಿ ಒಂದ್ಸತಿ ಏನಾಗೋಯ್ತು ಊರ್ ಕೆರೆ ಕೂಳೆ ಆಗ್ಬಿಟ್ಟು ಊರಲ್ಲಿ ಹೋಗಿ ಮೀನ್ ಇಟ್ಕೊಬಿಟ್ಟಿದ್ರು. ಮಂಡ್ಯದ ಕೆರೆ ಅಲ್ಲಿ ದೊಡ್ಡ ಕೆರೆ ಅಲ್ವಪ್ಪ ಮೀನ್ ಇಟ್ಕೊಬೋತಿದ್ರು. ಇವಳೇನ್ ಮಾಡ್ಬಿಟ್ಲು ನೋಡಿದ್ಲು ಯಾರೋ ಚೌಡಮ್ಮ ಅವನ ಹೆಡ್ತಿ ನೋಡಿದ್ಯಾ ಬರೋಲ್ಲ ಚೌಡಮ್ಮ ನೋಡಿದ್ಯಾ ಊರಲ್ಲಿ ಹೋಗಿ ಮೀನ್ ಇಟ್ಕೊಬತ್ತಾರೆ ನನ್ನ ಗಂಡನ ಮಗನ ಇದ್ದ ಹಿಂಗೆ ತಿರ್ಗಾಡ್ತಾನಲ್ಲ ಅಂದ್ಬಿಟ್ಟು ಇವ್ಳು ನೋಡತ್ಲೇ ಇದ್ದು. ಅಷ್ಟೊತ್ತಿಗೆ ಏನಾಗೋಗದೆ ಅಲ್ಲಿ ನಮ್ಮ ಈ ತಮಿಳ್ನರ ಬಾಗಣ್ಣ ಅಂತೇನೋ ಅವರಟ್ಟಿ ಮುಂಚಾರಿ ಮೀನ್ ಹಿಡ್ಕೊ ಬಂದ್ಬಿಟ್ಟ. ಯಾರಟ್ಟಿ ಮುಂಚಾರಿ ಚೌಡಣ್ಣ ರಟ್ಟಿ ಮುಂಚಾರಿ ನೋಡ್ಬಿಟ್ಲು ಇವಳು
ನೋಡ್ಬಿಟ್ಟು ಕಾಪತ್ಬಿಡ್ತು. ಊರವರೆಲ್ಲ ಹೋಗಿ ಇಂತಿಂತೆ ದೊಡ್ಡ ದೊಡ್ಡರೆಲ್ಲ ಹೋಗಿ ಮೀನು ಇಟ್ಕೋಬೋತಾರೆ, ನಾನು ಗಂಡ ಹೋಗಿ ಇಟ್ಕೋಬಾರ್ದೆ ಸುಮ್ಮನೆ ಕೂತವನ್ನೆಲ್ಲ ಏನಾರು ಮಾಡಿ ಮೀನು ಹಿಡಿದ ತರ್ಸಕ್ಕೆ ಆಟ ಆಡ್ಬೇಕಲ್ಲ ಅನ್ಬಿಟ್ಟು ಯೋಚನೆ ಹುಟ್ಬಿಡ್ತು, ಆಟ ಹುಟ್ಬಿಡ್ತು. ಸರಿ ಓದ್ಲು, ಹೋಯ್ತಲೇ ಏನ್ ಮಾಡಿದ್ಲು ಪಕ್ಕದ ಮನೆಯಲ್ಲಿ ನಮ್ಮ ಈ ನಮ್ ಬೇಕರಿ ಮುಂಚೆರಿ ಕಳೆಕ ಮಾಡ್ತಾಳಲ್ಲ ಜಯಮ್ಮ, ಹಂಗೊಬ್ ಮುದ್ಕಮ್ಮಿದ್ಲು ಜಯಮ್ಮ ಜಯಮ್ಮ. ಹಾ, ಹೋಗ್ಬಿಟ್ಟು ಅಕ್ಕೋ ಜಯ ಕಾಣ್ಲು, ಅಮ್ಮಿ ಹೇಳಕ್ ಮುಂಚೆ ಕೇಳಕ್ ಬಂದಿಯ ವಾಣಗೆಟ್ ನ ಸೌತಿ ಮಗಳೇ ತಂದ ನಾನ ತಂದನ್ನ ತಾನಾನ ತಂದೆ ನಾನ ಏನಮ್ಮೇ ಒತ್ತಂತೆ ಬಂದ್ಬಿಟ್ಟಿದ್ದಿಲ್ಲ ಚೌಡಿ, ಏನಮ್ಮಿ ಸಮಾಚಾರ ಅಂದ್ಲು. ಏನೂ ಇಲ್ಲ ಕನಕ, ನನ್ನ ಗಂಡನ ಮಗನೈದ ಒತ್ತು ಮೂರು ಮುದ್ದೆ ಉಣ್ಕೊಂಡು ಮುದ್ರ ಕಂಬಳಿ ತಕ್ಕಂಡು ಮೂರೆಲ್ಲ ಕುಂತಿರ್ತಾನೆ ಯಾವಾಗ್ಲೂ, ಊರವರೆಲ್ಲ ಹೋಗಿ ಮೀನು ಹಿಡ್ಕೊ ಬರ್ತಾರೆ ಕೆರೆ ಕುಳಿ ಆಗ್ಬಿಟ್ಟು, ನನ್ನ ಗಂಡ ಮೀನು ಹಿಡಿದು ತರಿಸ್ಬೇಕು ಏನಾರ ಹೊಸಿ ಉಪಾಯ ಹೇಳಿಯಕ್ಕ ಅಂದು. ಮದುವೆಯಾಗಿ ಎಷ್ಟು ವರ್ಷ ಆಗಿದೆ ಮೀನು ನಿನಗೆ ಅಂದು, ನೀನು ಕಾಣ್ದಂಗೆ ಎಲ್ಲ ಆಗಿದ್ದು 25 ವರ್ಷ ಆಗದೆ ಅಂದು. ಬರೀ 25 ವರ್ಷ ಮಕ್ಕಳೆಷ್ಟಿದ್ದವು ಅಂದು. ನೀನು ಕಾಣ್ದಂಗೆ ಎಲ್ಲಿದ್ದವು ಕಣೆ, ಒಂದು ಇಲ್ಲ ಕನಕ ಅಂದು. ಒಂದು ಕೆಲಸ ಮಾಡು, ನಿನ್ನ ಗಂಡ ಇವತ್ತು ಹೆಂಗಿದ್ರು ಕುರಿ ಹಿಡ್ಕೋಗೋಣ ಅಂತಿದ್ದೀರ, ಅವ್ನ ಮೇಯಿಸ್ಕೊಂಡು ಬರೋಷ್ಟೊತ್ತಿಗೆ ನಿಮ್ಮ ಮಟ್ಟಿಲಿ ಹಳೆ ಬಟ್ಟೆ ಗಿಳೆ ಬಟ್ಟೆ ಇದ್ರೆ ತಕ್ಕಂದು ಹೊಟ್ಟದ ಮ್ಯಾಗೆ ಕತ್ಬಿಟ್ಟು ಒಟ್ಟಿಗೆ ತುರಿಕೊಂಡು ನಿನ್ನ ಗಂಡು ಬರೋತ್ಗೆ ಮೀನ್ಗೆ ಬೌಕೆ ಆಗ್ಬಿಟ್ಟದೆ, ನಾನು ಗರ್ಭಿಣಿ ಆಗ್ಬಿಟ್ಟಿನಿ ಅಂತ ನಾಟಕ ಆಡ್ಬಿಡು, ಕಣ್ ಕಾಣೋದಿಲ್ಲ ಅಂತ ಮೀನ್ ಹಿಡ್ಕೊಂಡ್ಬಂದು ಕೊಟ್ಬಿಡ್ತಾನೆ ಎಂದು. ಸರಿಯಾಗಿ ಬಿಡು ಜಯಕ್ಕ, ಆ ಅಮ್ಮನ ಮಾತ ಕೇಳ್ಕೊಂಡು ಓದದೆ ಅಟ್ಲೆ ಮ್ಯಾಗೆ ಕತ್ಬಿಟ್ಟದ್ದಿ ಹಳೆ ಬಟ್ಟೆ ಗಿಳೆ ಬಟ್ಟೆ ಎಲ್ಲ ತಕ್ಕಂದು ಒಟ್ಟಿಗೆ ತುರಿಕೊಂಡದ್ದೀಯ ಕೆಳಗೆ ಇಳಿದ್ಲು ಕಣ್ಣ ಹೇಳು, ಕೆಳಗೆ ಇಳಿದ್ಬಿಟ್ಟು ಬಂದ್ಬಿಟ್ಟು ಒಂದು ಚೊಂಬಲಿ ನೀರು ತಕೊಂಡು ನಡಾಜಾರದಲ್ಲಿ ಕಾಲು ಹಿಡ್ಕ ಕೂತಾಳೆ. ನನ್ನ ಗಂಡನ ಮಗನ ಇದು ಬರ್ತಾನೆ ಸರಿಯಾಗಿ ನಾಟಕ ಆಡ್ಬೇಕೀಗ ಅಂತ ಬಂದ ಇವನು ಕುರಿಯ ಕಟ್ಟಾಕ್ಬಿಟ್ಟು, ಅಮ್ಮೇ ಯಾರು ಮನೆಯಲ್ಲಿ ಚೌಡಿ ಕೈಗೆ ನಿರ್ತತ್ತ, ಯಾರು ಮನೆಯಲ್ಲಿ ಚೌಡಿ ಕೈಗೆ ನಿರ್ತತ್ತ, ಕೈಗೆ ನಿರ್ತತ್ತ ನನ್ನ ಕಾಲಿಗೆ ನಿರ್ತತ್ತ, ಕೈಗೆ ನಿರ್ತತ್ತ ನನ್ನ ಕಾಲಿಗೆ ನಿರ್ತತ್ತ, ತಂದನಾನ ತಂದನ್ನ ತಾನಾನ ತಂದೆ ನಾನ ತಂದನಾನ ತಂದನ್ನ. ಯಾರಮ್ಮ ಮನೆಯೊಳಗೆ ಕೈ ಕಾಲಿಗೆ ನೀರ್ ತಕ ಬರೋ ಬಸ್ತಿದೆ ಅಂತ ತಕೊಂಡು ಚೊಂಬ. ಈಗ ನನ್ನ ಗಂಡನ ಮಗನೇ ಬಂದವನೆ, ಇವನಕ್ಕೆ ಸರಿಯಾಗಿ ನಾಟಕ ಆಡ್ಬೇಕು ಅಂತದ್ದೀಯ, ಎದ್ಲು ಕನ್ನಣ್ಣ ಮ್ಯಾಕೆ. ಅಣ್ಣ ಆ ಕಂಬಾನೋ ಇಡ್ಕಂತಾಳೆ, ಈ ಕಂಬಾನೋ ಇಡ್ಕಂತಾಳೆ, ತಂದನಾನ ತಂದನ್ನ ಆ ಗೋಡೇನೋ ಇಡ್ಕಂತಾಳೆ, ಈ ಗೋಡೇನೋ ಇಡ್ಕಂತಾಳೆ, ತಂದನಾನ ತಂದನ್ನ. ಕಾಡು ಹುಡ್ಕಾಡ್ಕಂಡವಳ ಗಂಡನ ಕೈಗೆ ನೀರ್ ತಂದು ತಂದನಾನ ತಂದನ್ನ, ತಡ್ಕಾಡ್ಕೊಂಡು ಹುಡ್ಕಾಡ್ಕೊಂಡು ಆ ಕಂಬ ಈ ಕಂಬ ಆ ಗೋಡೆ ಈ ಗೋಡೆ ಎರಡನ್ನೂ ಹಿಡ್ಕೊಂಡು ಗಂಡನ ಕೈಗೆ ನೀರ್ ತಕ್ಕ ಬಂದು ತೊಟ್ಟಿಕಲ್ಲಲ್ಲಿ ನಿಂತಿದ್ದ ಇವನು ಕೈಯ ತಕೊಂಡು ಕೈಯ ಮುಂದಕ್ಕೆ ನಿಟ್ಕೊಂಡು ಇವಳೇನ್ ಮಾಡ್ಬಿಟ್ಲು, ಕೈಗೆ ಬಿಡ್ಲಿಲ್ಲ ನೀರ ಕೆಳಕ್ ಬಿಟ್ಬಿಟ್ಟು. ಇದ್ಯಾಕೋ ಬಸ್ತಿದೆ, ಆಗಿಲ್ಲ ಈಗಿಲ್ಲ ಮದ್ದಿನಕ್ಕೆ ಹೊತ್ತು ಮುದ್ಬೇಡ್ಗು ಅಂದಂಗೆ ಏನಮ್ಮಿ ಬಂದಿದ್ದು ಹೊತ್ತು ನಿನ್ಗೆ ಬೈಲಾದ್ದೆಯಿಂದ ಗಂಡಸ್ ಬಲ್ಲ ಗೌರಿ ಹಬ್ಬ ತಕಮರ್ರಯ್ಯ ಅಂದಿವಳು. ಅದೇನು ಹೊಸಿ ಅರ್ಥ ಆಗೋಂಗ್ ಹೇಳಮ್ಮಿಯಿಂದ ಹೇಳಕ್ ನಾಚಿಕೆ ಆಯ್ತದೆ, ನಾವಿಬ್ರೆಲ್ಲ ಇರೋರು ಹೇಳು ಅಂದ್ಲು. ಹಂಗಾರೆ ಏನು ನಾಚಿಕೆ ಪಟ್ಕೋದಿಲ್ಲ ಹೇಳ್ಬಿಡೋಣ ಅಂದ್ಲು. ಹೇಳಮ್ಮಿ ಮತ್ತೆ ನನ್ನ ಜೊತೆ ಹೇಳಿದ್ ಇನ್ಯಾರ ಜೊತೆ ಹೇಳಿ ಅಂದ. ಅಯ್ಯ ಮೂರು ತಿಂಗಳ ಮುದ್ದಿನ ಬಸರಿ, ಏಳು ತಿಂಗಳ ಎಳೆಯ ಬಸರಿ, ತಂದನಾನ ತಂದನ್ನ ಮೂರು ತಿಂಗಳ ಮುದ್ದಿನ ಬಸರಿ, ಏಳು ತಿಂಗಳ ಎಳೆಯ ಬಸರಿ, ತಂದನಾನ ತಂದನ್ನ. ಮೀನುಗಾದ್ರು ಬೌಸುಕೊಂಡು ಎರಡು ಕಣ್ಣು ಕಾಣೋದಿಲ್ಲ, ತಂದನಾನ ತಂದನ್ನ. ಮೂರು ತಿಂಗಳು ಮುದ್ದಿನ ಬಸ್ರಿ, ಏಳು ತಿಂಗಳ ಎಳೆ ಬಸ್ರಿ, ಸಂದ್ಗಣ್ಣ ಆಗ್ಬಿಟ್ಟವೆ ಮೀನ್ಗೆ ಬೌಕೆ ಆಗ್ಬಿಟ್ಟದ ಕನಮರ್ರಯ್ಯ ಅಂದು. ಇವನ್ಗೆ ಆಸೆ ಆಗೋಯ್ತು, ಅಪರೂಪಕ್ಕೆ ಮಕ್ಕಳಾಯ್ತಾವೆ, 25 ವರ್ಷ ಆಗದೆ ಮದುವೆಯಾಗಿ. ಸ್ವಾಮಿ ನಮ್ಮಅಪ್ಪ ತಿರುಪ್ತಿ ತಿಮ್ಮಪ್ಪ ನಂಜನಗೂಡು ನಂಜುಂಡೇಶ್ವರ ಅಂತದ್ದೆ ಓದಗಿದೆ, ಒಂದೇ ಉಸಿರಿಗೆ ಆಜಾರದಲ್ಲಿ ಹೋಗ್ಬಿಟ್ಟು ಕೈಕಾಲ ತೊಳ್ಕೊಂಡಿದ್ದೆ, ಮೂಡ್ ಮುಂಚಾರ್ ತಿರಿಕೊಂಡು ಗಂದ್ಕಡ್ಡಿ ಹಚ್ಕೊಂಡು ಕೈ ಮುಖ ನಿಂತವನೆ. ಸ್ವಾಮಿ ನಮ್ಮಅಪ್ಪ ತಿರುಪ್ತಿ ತಿಮ್ಮಪ್ಪ ನಂಜನಗೂಡು ನಂಜುಂಡೇಶ್ವರ ಏಳ್ಮಲೆ ಮಹಾದೇವ ಮಂಟೇಸ್ವಾಮಿಗಳೇ ದರಗ ದೊಡ್ಡವರೇ ಸ್ವಾಮಿ ಅಯ್ಯಪ್ಪ ರಾಘವೇಂದ್ರ ಸ್ವಾಮಿ ಓದೇಟ್ಗೆ ಕೆರಲಿರು ಮೀರೆಲ್ಲ ನನಗೆ ಸಿಕ್ಲಿಕ್ಕನಪ್ಪ ಇವನ್ ಕೈ ಮುಗಿತಾನೆ. ಇಲ್ಲೇನಾಗೋಗದೆ ಇವಳು ನೆಡ್ಮನೆಗೂಡಲ್ಲಿ ಕೈ ಮುಕ್ಕಂಡು ನಿಂತಾಳೆ ಸೊಡ್ಡಸ್ಬಿಟ್ಟು. ತಾಯಿ ನಮ್ಮವ್ವ ಮೂಗುರು ತಿಬ್ಬಾದೇವಿ ಮಲ್ಲಿಗೆರ ಏಳೂರಮ್ಮ ಉಚ್ಚಮ್ಮ ದೊಡ್ಡ ತಾಯಿ ಚಿಕ್ಕ ತಾಯಿ ಚಾಮುಂಡೇಶ್ವರಿ ನಾನು ಆಡ್ತಾ ಇರೋ ನಾಟಕ ನನ್ನ ಗಂಡನಿಗೆ ಗೊತ್ತಾಗದೇ ಇರಲಿ ಅಂತ ಇವಳು ಕೈ ಮುಗಿತಾಳೆ. ಇವಳು ಇತ್ತ ಕೈ ಮುಗಿತಾಳೆ. ಸರಿ ಆಯ್ತು ಕಣಮ್ಮೆ ಹೋಗಿದ್ದು ಬರ್ತೀನಿ ಅಂದ್ಬಿಟ್ಟಿದ್ದೆ ಹೆಗಲ ಮೇಲೆ ಬಲೆಯ ತಕ್ಕಕ್ಕೆ ಹತ್ತ.
ಅಟ್ಟದ ಮ್ಯಾಕೆ ಅಣ್ಣ ಸುಬಲಯ ತಗದಾನಂತೆ ಬೀಸು ಬಲಯ ತಗದಾನಂತೆ ತಂದನಾನ ತಂದನ್ನ ಬಲಯ ತಗದಾನಂತೆ ಬೀಸು ಬಲಯ ತಗದಾನಂತೆ ತಂದನಾನ ತಂದನ್ನ ಹಾಸ್ಬಲೆ ಬೀಸ್ಬಲೆ ಗೋರ್ಬಲೆ ಎಲ್ಲನೂ ತಕೊಂಡು ಹೆಗಲ್ ಮ್ಯಾಕ್ ಹಾಕೊಂಡಿದ್ದೆ ಹೊರಟಕ್ಕಣ್ಣ ಕೆರೆ ಕಡೆ ಮೀನ್ ಹಿಡ್ಕ ಬಂದ್ಬಿಡ್ಮ ಎಲ್ಲನೂ ಏನ್ಬಿಟ್ಟು ಹೋದ ಸುಮಾರಾಗಿ ಆಲೆ 10 ಗಂಟೆ ರಾತ್ರಿ ಆಗಿತ್ತು. ಹಾಸ್ಬಲೆ ಹಾಸ್ಬಿಟ್ಟು ಬೀಸ್ಬಲೆ ಬೀಸ್ಬಿಟ್ಟು ಗೋರ್ಬಲೆ ಹಾಕ್ಬಿಟ್ಟು ಎಲ್ಲ ಮೀನು ಗೋರ್ಕೊಂಡು ಒಂದೇ ತಕ್ಕ ಅಷ್ಟೊತ್ತಿಗಾಲೆ ಸುಮಾರಾಗಿ 3 ಗಂಟೆ ರಾತ್ರಿ ಆಯ್ತು. ಬೆಳಗಾನ ಒಬ್ಬನೇ ಮೀನ್ ಹಿಡಿದವನೆ ಎಲ್ಲನೂ ತಕೊಂಡ್ಬಂದು ಗುಡ್ಡಿ ಹಾಕಂಡ ಎಲ್ಲಿಗೆ ದಡಿನ ಮ್ಯಾಕೆ ಗುಡ್ಡಿ ಹಾಕೊಂಡು ಯೋಚನೆ ಮಾಡ್ತಾನೆ ಹಿಂಗೆ ತಕ್ಕೋಗಿ ಕೊಟ್ರೆ ನಾನು ಎಡ್ತಿಗೆ ಸಂದ್ಗಣ್ಣ ಆಗ್ಬಿಟ್ಟವೆ ಇನ್ನು ಕೈಗಿ ಕುಯ್ಕೊಬಿಡ್ತಾಳೆ ಅಂದ್ಬಿಟ್ಟದ್ದೇ. ಅಣ್ಣ ಅರೆಯ ಕಲ್ ಮೇಲೆ ಹಾಕಿದನಂತೆ ಉಜ್ಜಿ ಹೊಲಸ ತೊಳೆದಾನಂತೆ ತಂದನಾರ ತಂದನ್ನ ಉಜ್ಜಿ ಹೊಲಸ ತೊಳೆದಾನಂತೆ ಕಡಿಯ ಮಾಡಿ ತುಂಬಿದನಂತೆ ತಂದನಾರ ತಂದನ್ನ ಅರೆ ಕಲ್ ಮೇಲೆ ಹಾಕ್ಬಿಟ್ಟಿದ್ದೆ ಉಜ್ಜಿ ಹೊಲಸ ಚೆನ್ನಾಗಿ ತೊಳೆದ್ಬಿಟ್ಟು ಎಲ್ಲನೂ ಕಡಿ ಮಾಡ್ಬಿಟ್ಟು ತುಂಬಿಟ್ಟ ಬಿದ್ರು ಪುಟ್ಗೆ. ನಮ್ಮ ಕಾಲದಲ್ಲಿ ಅತ್ತೆ ಮನಗೋಲಿ ಬಿದ್ರು ಪುಟ್ಟಿ, ಹೆಡ್ತಿ ಮನಗೋಲಿ ಬಿದ್ರು ಪುಟ್ಟಿ, ಗಂಡನ ಮನಗೋಲಿ ಬಿದ್ರು ಪುಟ್ಟಿ, ನಂಟರ ಮನಗೋಲಿ ಬಿದ್ರು ಪುಟ್ಟಿ, ರೈಲು ಗೋಲಿ ಬಿದ್ರು ಪುಟ್ಟಿ, ಮಧುಗೋಲಿ ಬಿದ್ರು ಪುಟ್ಟಿ, ತಿತ್ಗೋಲಿ ಬಿದ್ರು ಪುಟ್ಟಿ, ಎಲ್ಗೋದ್ರು ಬಿದ್ರು ಪುಟ್ಟಿ. ಈಗ ಅವೆಲ್ಲ ಹೋಗಿ ಅಟ ಸೇರ್ಕೊಬಿಟ್ಟವೆ. ಅದು ಎಂತದ ಬಂದಿದ್ದಲ್ಲಪ್ಪ ವಾಣಿಗೆಟ್ಬೇಕು ಅಂತೆ ಬೇಗ ತಕೊಂಡು ಹೆಂಗಸರು ಕಂಕಳಿಗೆ ಹಾಕಂತ ಕಡಿದ್ರೆ ಇಂಚರ್ ಯಾರು ಕಿತ್ಕಲಿ ಬೇಗ ಮುಂಚಾರಿ ಊರ್ಪಾಡಿಗೆ ಹೋಗುದೆ ಹೋಯ್ತಾ ಇರ್ತಾರ. ಸರಿ ಏನಾಗೋಯ್ತು ನೋಡಿದ್ವಿಳು ಇವನ್ನೆಲ್ಲನ ಕಡಿ ಮಾಡಿ ತುಂಬಕಂಡ ಅಷ್ಟೊತ್ತಿಗಾಲೆ 3 ಚರಿ ಬೆಳಕು ರವ ರವ ಅಂತ ಹುಡ್ತಾ ಇದೆ. ಇವಳು ನನ್ನ ಗಂಡನ ಮಗನ ಇದ್ದ ಮೀನ್ ಹಿಡ್ಕೊ ಬರೋಕೆ ಹೋಗವನೆ ಮೀನ್ ಹಿಡ್ಕೊ ಬಂದನೋ ಹಂಗೆ ಬಂದನೋ ನೋಡ್ಬೇಕು ಅಂದ್ಬಿಟ್ಟು ಅಜಾರದಲ್ಲಿ ಕಾಲ ನೀಡ್ಬಿಟ್ಟು ಕುಂತವಳೆ ಮೂಗ್ ಮಾರಮ್ಮ ಕುಂತಿರುವಂಗೆ. ಇವನು ಹಿಡ್ಕೊ ಬತ್ತಿದ್ದು ನೋಡಿದ್ಲು ಬಾರವ ಒಂದ್ ಕೈಲಿ ಮೀನು ಒಂದ್ ಕೈಲಿ ಬಲಯ ಮೇ ಚೌಡೆ ಕಂಡವಿಮಿ ಕಂಡು ಅಂದ. ಈಗ ಸಟ್ ಸಟ್ ಕಾಣ್ತವೆ ಮೀನ್ ಕಂಡ್ಲಲ್ಲ ಆಯ್ತೋ ತಕೋ ಸಾರು ಮಾಡ್ಬಿಟ್ಟು ಅಚ್ಚುಕಟ್ಟಾಗಿ ಮಾಡಿ ಮಡಗ್ಬಿಡು ಬಂದೇಟ್ಕೆ ಈಗ ಕುಡುವೆ ಅಂದ. ಅಯ್ಯೋ ಬಾಮಾರಯ್ಯ ಏನು ನೀನು ತಮಾಷೆ ಆಡಿಯೇ ಬೆಳಗಾನ ನಿದ್ಗೆಟ್ಕೆ ಮೀನ್ ಹಿಡ್ಕೊ ಬಂದಿದ್ಯಾ ಅಂದ್ಬಿಟ್ಟದ್ದೆ ಅಟ್ಲೆ ಮ್ಯಾಕ್ ಹತ್ತಿದ್ಲು. ಅವ್ರ ಅಪ್ಪನ ಕಾಲದಲ್ಲಿ ಕೊಟ್ಟಿದ್ರು 3 ಸೇರು ಮುಗ್ಗುಳಿ ಅವ್ರ ಅಪ್ಪನ ಮಲ್ಲಿ ಮುಗ್ಗುಳಿ ಕಾಳ ಓಡ್ಗೆ ಹಾಕ್ಬಿಟ್ಟಿದ್ದೆ ಸುರಿದು ಬಿಟ್ಟಿದ್ದೆ ಗಂಡನ ಮಡ್ಲಕ್ಕೆ ಸುರ್ಕೊಟ್ಲು ಜಾಕಿಯಾಗಿ ಹೋಗ್ಬಿಟ್ಟು ಕುರಿ ಮೇಯಿಸ್ಕೊಂಡು ಎಡ್ನು ಬಾಯಿ ಆಡ್ಸ್ಕೊಂಡು ಉಳ್ಳಿ ಕಾಳು ತಿನ್ಕೊಂಡು ಬಂದ್ಬಿಡು ಅಷ್ಟೊತ್ತು ಅಡುಗೆ ಮಾಡಿರ್ತೀನಿ ಅಂತ. ಇವನೇನು ಮಾಡ್ದೆ ಕುರಿ ಹಿಡ್ಕೊಂಡು ಉಳ್ಳಿ ಕಾಳು ತಕೊಂಡು ಹೋದ. ನಮ್ಮ ಏರಿ ಕೆಳಗದೆಲ್ಲ ಬೊಮ್ಮಪ್ಪನ ಗುಡಿ ಚಿಕ್ಕಮಂಡದ ಬೊಮ್ಮಪ್ಪನ ಗುಡಿ ಆ ಬೊಮ್ಮಪ್ಪನ ಗುಡಿ ತಾವು ರೋಡ್ ಒಂದು ಚರಿಗೆ ತಿರಿಕಂದ್ರೆ ಯಾವ ರೈಕ್ಳು ನನಗೆ ನಾ ಕೊಡು ಇಸ್ಕೂಲ್ಗೆ ಹೋಗೋವು ಅಂತವೆ ಅಂದ್ಬಿಟ್ಟು ಒಳಗೆರೆ ಒಳಗೆ ತಿರಿಕಂಡ. ಅಣ್ಣ ತಿಂತ ತಿಂತ ಚೌಡಣ್ಣಗೀಗ ಕಣ್ಣಗ ನಿದ್ದೆ ಬಂದೆ ಹೋಯ್ತು ತಂದನಾನ ತಂದನ್ನ ತಂದನಾನ ತಂದನ್ನ ತಾನ ತಂದೇ ನಾನ. ಇವನ್ಗೆ ಯಾವಾಗ ನಿದ್ದು ಬಂದ್ಬಿಡ್ತು ಮನಿಕೊಬಿಟ್ಟ ಮನೆ ಕಡೆ ಯೋಚನೆ ಬಿಟ್ಬಿಟ್ಟ. ಇವಳೇನ್ ಮಾಡಿದ್ಲು ಇವ್ರ ಅಪ್ಪನ ಕಾಲದಿಂದ ಮಾಡಿರಲಿಲ್ಲ ಬಾಡ್ನೇಸ್ರ ಇವಳು ತಿರ್ಗಾ ಜಯಕಂತಕ್ಕೆ ಹೋದ್ಲು. ಅಕ್ಕ ಜಯಕ ನನ್ನ ಗಂಡ ಮೀನ್ ಹಿಡ್ಕೊ ಬಂದನೆ ಸಾರ್ಗೋಸಿ ಸಾಂಬಾರ ಹೇಳಿ ಅಂದ. ಅವಳು ಎಷ್ಟು ಹಿಡ್ಕೊ ಬಂದಿದ್ದೆ ನಮ್ಮ ಮೀನ್ದು ಎಲ್ಲೋ ಎಡೆ ಎಡೆ ಹಿಡ್ಕೊ ಬಂದನ ಕನಕ ಮೀನ ಮೀನ್ಗೋದ್ ನನ್ ಮಗ ಯಾವನಾರ ಎಡೆ ಹಿಡ್ಕೊ ಬಂದನ. ಇವಳೇನ್ ತಿಳ್ಕೊಬಿಟ್ಲು ನಾಕ್ ಹಿಡ್ಕೊ ಬಂದವನೇ ಅಂದ್ರೆ ನನಗೆ ಹಿಡ್ ಕೊಡು ಅಂತಾಳೆ ಇಲ್ದರೆ ಸಂದಿಗೆ ಮೊಮ್ಮಗನ ಕೈಲಿ ಬೋಸಿ ಕೊಟ್ಟು ಕಳಿಸ್ತಾಳೆ ಸಾರ್ ಬಿಡಿಸ್ಕೊಬ ಅಂತ. ಅವ್ರ ರಾಜನ ಕೈಲಿ ಕಡಲೆಕೆ ಮಾರ್ಬಿಟ್ಬಿಟ್ಟು ಹೋಗಿ ಸಾರ್ ಬಿಡಿಸ್ಕೊಬರೋಕು ಅಂತ. ಅದಕ್ಕೆ ಎರಡೆರಡು ಹಿಡ್ಕೊ ಬಂದನ ಕನಕ ಅಂದು. ಯಾವ ನನ್ನ ಮಗನಾರ ಎರಡೆರಡು ಹಿಡ್ಕೊ ಬಂದನ ಇವಳಿಗೆ ಸರಿಯಾಗಿ ಸಾಂಬಾರ ಹೇಳ್ತೀನಿ ತಡಿ ಅಂದ್ಬಿಟ್ಟು ಬಮ್ಮಿಲಿ ಅಂದು. ಒಂದು ದೊಡ್ಡ ಗುಡಣ ತಕೋ 7 ಬಿಂದಿಗೆ ನೀರು 3 ಸೇರು ಉಪ್ಪು ಹಾಕು 3 ಸೇರು ಹುಣಸೆಹಣ್ಣು ಹಾಕು 3 ಗುಂಡ 3 ಸೇರು ಖಾರದ ಪುಡಿ ಹಾಕು ಅಮ್ಮಿ 3 ಮೆಣಸಿನಕಾಯಿ ಮುರ್ದ ಕಮ್ಮಿ 6 ಮೆಣಸಿನಕಾಯಿ ಅರ್ಧ ಕಮ್ಮಿ ತಂದನಾನ ತಂದನ್ನ ಕಮ್ಮಿ 6 ಮೆಣಸಿನಕಾಯಿ ಅರ್ಧ ಕಮ್ಮಿ ತಂದನಾನ ತಂದನ್ನ ಮೂರ್ ಮೆಣಸಿನಕಾಯಿ ಮುರ್ದಾಕ್ ಕೊಟ್ಟು 6 ಮೆಣಸಿನಕಾಯಿ ಅರ್ಧ ಕೊಡು ಸಾಂಬಾರ್ ಆಗೋಯ್ತದೆ ಹೋಗು ಒಂದು ಏಳು. ಅವಳು ಮಾತ ಕೇಳ್ಕೊಂಡು ಬಂದದ್ದೇ ಗುಡಾಣವ ಮಡಗ್ಬಿಟ್ಟು ದೊಡ್ಡದ 7 ಬಿಂದಿಗೆ ನೀರು ಊದ್ಬಿಟ್ಟು 3 ಸೇರು ಉಪ್ಪು ಹಾಕಿ 3 ಸೇರು ಖಾರದ ಪುಡಿ ಹಾಕಿ 3 ಗುಂಡು ಹುಣಸೆಹಣ್ಣು ಹಾಕ್ಬಿಟ್ಟು ಕಡಕ್ಬಿಟ್ಟು ಎಲ್ಲನೂ ಹಂಗೆ ಮಾಡ್ಬಿಟ್ಟದ್ದೇ ಮೇಲಿಂದ ಮೀನ ಸುರಿದ್ಬಿಟ್ಟದ್ದೆ ಕುಟುಂಬ ಕಟ್ಬಿಟ್ಲು ಮೇಲೆ ಬಾಯ ಹಂಡಿಯಿಂದ ಉರಿ ಹಾಕ್ತಾವಳೆ ಕೊತ್ಕೋತ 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 ಅಂತ ಉದೀತಿತ್ತು.
ಆ ಉರಿ ತಿದ್ದಕ್ಕೆ ಇವಳೇನ್ ಮಾಡಿದ್ಲು, ಜೀವ ತಡಿಲಿಲ್ಲ, ಒಯ್ತಾ ಬತ್ತ ಸಟ್ಗಾವ ಹಾಕೋದು ಕೆಳಕ್ಕೆ, ಬಾಡ ಮ್ಯಾಕ್ ತಿರುಗಿಸೋದು. ಅಣ್ಣ ಬೇಯ್ತೋ ಬೇಯ್ಲಿಲ್ವೋ ಅಂತ ಒಂದೊಂದು ಕಂಡ ತಿಂದಾಳಂತೆ, ತಂದನಾರ ತಂದನ್ನ ತಾರಾನ. ಉಪ್ಪೋ ತಪ್ಪೆಯೋ ಅಂತ ಇನ್ನೊಂದು ಕಂಡ ತಿಂದಾಳಂತೆ, ತಂದನಾರ ತಂದನ್ನ. ಬೇಯ್ತೋ ಬೇಯ್ಲಿಲ್ವ ಅಂತ ಒಂದು ಕಂಡ ತಿಂದು, ಉಪ್ಪೋ ಸೊಪ್ಪೆ ಅಂತ ಒಂದು ಕಂಡ ತಿಂದು, ಹೋಯ್ತಾ ಬೋತಾ ಅರ್ಧ ಬಾರ್ ತಿಂದೇ ತೀರಿಸ್ಬಿಟ್ಲು. ಈಗಲೂ ಹಂಗೆ ಹೆಂಗಸ್ರು ಯಾರು ಬಾಡೆಸರು ಮಾಡೋಕ್ಕೆ ಬಾರ್ ತಂದು ಕೊಟ್ಬಿಟ್ರೆ ಕೋಣೆ ಒಳಗೆ ನಡುಮನೆ ಒಳಗೆ ಅರ್ಧವಾ ತಿಂದ್ಬಿಡ್ತಾರೆ. ಬೇಕಾದ್ರೆ ತೂಕ ಮಾಡಿ, ಬೇಕಾದ್ರೆ ಬೆಂದ್ಮೇಲೆ ನಿಮ್ಮ ಕಡೆಲ್ಲ ನಮ್ಮ ಕಡೆ ಸರಿ ಏನಾದ್ರು ಹಾಲಿ ಅಂದ್ಬಿಟ್ಟು ಎಲ್ಲನೇ ಮದ್ಯದ ಕಡಿಯೆಲ್ಲ ನಾದ್ಬಿಟ್ಟು ತಾಂಬಟ್ಲಿಗೆ ಹಾಕ್ಬಿಟ್ಟು ಅಟ್ಟೆ ಮ್ಯಾಕೆತ್ ಮಾಡ್ಬಿಟ್ಲು, ನಾನು ಗಡ್ಡಿಲೇದಾಗ ತಿನ್ಕೋಬೇಕು ಅಂತ. ಸರಿ ಇವನು ಅಷ್ಟೊತ್ತಿಗೆ ಬಂದ, ಅಮೇ ತಗೊಬಮೇಲೆ ಇಟ್ಟ ಅಂದ. ನಿದ್ದೆಗೆಟ್ಬಿಟ್ಟು ಇಟ್ಟು ಉಂಡಿರ್ದಕ್ಕು ಅದಕ್ಕೆ ಒಟ್ಟಸ್ಬಿಟ್ಟಿದ್ದಲ್ಲಪ್ಪ, ತಗೊಬಂದು ಕೊಟ್ಟ, ಕೈಗೆ ನೀರು ಕೊಟ್ಲು, ತಣಿಗೆ ತಂದು ಮಡಗಿದ್ಲು. ದಿನ ಒಂದೊಂದು ಮುದ್ದೆ ಇಕ್ತಿದ್ದು ಇಟ್ಟ, ಅವತ್ತು ಎರಡು ಮುದ್ದೆ ಇಕ್ಬಿಟ್ಲು. ಮೀನ್ ಹೆಸರು ಅಚ್ಚಿಕಟ್ಟಾಗಿ ಉಂಡ್ಲಿ ಅಂತ. ಸರಿ ಮುದ್ದೆಯ ಮುರಿದ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಕೈಗೆ ಮಡಗ್ಬಿಟ್ಟು ಕುಂತ್ಕೊಂಡೇವನು. ತಂದುಬಿಟ್ಲು ಸಾರ ತಂದುಬಿಟ್ಬಿಟ್ಟು ನಡುಮನೇಲಿ ಬಗ್ಗೆ ನೋಡ್ತಾ ನಿಂತವಳೆ, ನನ್ನ ಗಂಡ ಏನಂದನು ಅಂತ. ಇತ್ತಗೂ ಒಳ್ಳಿಸ್ತಾನೆ ಅತ್ತಗೂ ಒಳ್ಳಿಸ್ತಾನೆ, ತಿರಿಕಂಡ ಇತ್ತಗೆ ಮೇ ಅಂದ. ಏನಮ್ಮ ರಯ್ಯ ಅಂದ್ಲು, ಅಮ್ಮಿ ತಲೆ ಬಾರ್ ಕುಣಿತಾವೆ ಬಡ್ಡಿ ಮದ್ಯದ ಕಡಿಯಲ್ಯಾ, ತಲೆ ಬಾರ್ ಕುಣಿತಾವೆ ಏ ಮದ್ಯದ ಕಡಿಯಲ್ಯಾ, ಅದರ ಒತ್ತಿನ ಕಡಿಯಲ್ಯಾ, ಮದ್ಯದ ಕಡಿಯಲ್ಯಾ, ಅದರ ಒತ್ತಿನ ಕಡಿಯಲ್ಯಾ. ತಂದನಾನ ತಂದನ್ನ ತಾನಾನ, ತಂದೇ ನಾನ ಬರೀ ತಲೆ ಬಾಲುವೆ ಕುಣಿತವೆಲ್ಲ ಬೈಲಾದ್ದೆ, ಮದ್ಯದ ಕಡಿ ಏನಾಯ್ತು ಅದ್ರ ಹೊತ್ತಿನ ಕಡಿ ಏನಾಯ್ತು ಅಂದ. ಇವಳು ಕಳ್ತನ ಮಾಡಿದ ಹೆಂಗಸರಿಗೆ ಕೋಪತ್ತು ಜಾಸ್ತಿ, ಸುಮ್ ಗುಂಡ ಮಾರಯ್ಯ ಅಲ್ಲಿಗೆ ನಿನಗೆ ಬೇರೆ ತಂದಾಕಿದ್ದೇನಆ ನಾನು ಅಂದಿದ್ರೆ ಉಂಡ್ಬಿಡುವ. ಇವಳು ಒಂದು ಗಾದೆ ಹೇಳ್ಬಿಟ್ಲು, ಬಾಗಿಲಲ್ಲಿ ನಿಂತ್ಕೊಂಡು ಮುಂಚುಕ್ ಬಂದ್ಬಿಟ್ಟು, ಅಯ್ಯ ಅಟ್ಟೊಳು ಗುಣುವ ಬುಟ್ಟೊಳು ಗುಣುವ, ತಂದ ನಾನ ತಂದನ್ನ ತಾನಾನ, ತಂದೆ ನಾನ ಅಟ್ಟೊಳು ಗುಣುವ ಬುಟ್ಟೊಳು ಗುಣುವ, ಕುಂಬಾರ ಮಾಡ್ದ ಮಡಕೆ ಗುಣುವ, ತಂದ ನಾನ ತಂದನ್ನ. ಕುಂಬಾರ ಮಾಡ್ದ ಮಡಕೆ ಗುಣುವ, ವಾಜ ಮಾಡಿದ ಸೌಟನು ಗುಣುವ, ತಂದ ನಾನ ತಂದನ್ನ. ವಾಜ ಮಾಡಿದ ಸೌಟನು ಗುಣುವ, ಕಾರ ಎಳ್ದ ಸೌತಿ ಗುಣುವ, ತಂದ ನಾನ ತಂದನ್ನ. ಇಷ್ಟು ಹೇಳ್ಬಿಟ್ಟು ಸುಮ್ಗಿದ್ರೆ ಸುಮ್ ಗುಣುವ, ಇನ್ನು ಮುಂದೆ ಕೇಳ್ಬಿಟ್ಲು, ಕಾರ ಹೇಳ್ದ ಸೌತಿ ಗುಣುವ, ಮೀನ್ ತನ್ನೈದನು ಗುಣುವ, ತಂದ ನಾನ ತಂದನ್ನ. ಕಾರ ಹೇಳ್ದ ಸೌತಿ ಗುಣುವ, ಮೀನ್ ತನ್ನೈದನು ಗುಣುವ, ತಂದ ನಾನ ತಂದನ್ನ. ಕಾರ ಹೇಳ್ದಲ್ಲ ನಾ ಸೌತಿ ಜಯಮ್ಮ ಅವಳು ಗುಣುವ, ಮೀನ್ ತಕ ಬಂದಲ್ಲ ನನ್ನ ಮಗನೇ ಇದೆ ಅವನ್ ಗುಣುವ ಕಾಣೆ ಅಂದ್ಬಿಟ್ಲು. ಬೆಳಗಾನ ನಿದ್ಗೆಟ್ಕ ಮೀನ್ ಹಿಡ್ಕ ಬಂದವನೆ, ಕೋಪ ಹತ್ತದಿಲ್ವಪ್ಪ ಗಂಡ್ಸ್ಗೆ. ಸರಿ ಮೇಯ್ ನೀನ್ ಇಟ್ಟು ಬೇಡ, ನೀನ್ ಬಾಡು ಬೇಡ ಅಂದ್ರೆ ತಣಿಗೆಯ ಜಾಡ್ಸಿ ತಳ್ಳಿಬಿಟ್ಟದ್ದು ಎದ್ದ ಮ್ಯಾಕೆ. ನಿನ್ನ ಅಟ್ಟದ ಮೇಲೆ ಹೋಗ್ಬಿಟ್ಟು ನಾನು ಒಬ್ಬನೇ ಇವತ್ತು ಮೀನ್ ಹಿಡ್ಕ ಬಂದು ನಾನು ಒಬ್ಬನೇ ಸಾರ್ ಮಾಡ್ಕೊ ತಿಂದೆ ಇದ್ರೆ ನನ್ನ ಹೆಸರು ಚೌಡಣ್ಣೆ ಅಲ್ಲಕ್ಕನಮ್ಮಿ ಅಂದ್ಬಿಟ್ಟದ್ಯ, ಏಣಿ ಹಾಕೊಂಡು ಅತ್ತ ಮ್ಯಾಕ ಹತ್ತಿದ್ದ. ಅಟ್ಟೋದ್ಗೆ ಏನಾಗ್ಬಿಟ್ಟದ ಇವಳು ಒತ್ತರ ಎತ್ ಮಾಡ್ಬಿಟ್ಟಿದ್ದಲ್ಲ ಸಾರ ಬಾಡೆಲ್ಲನೆ, ಅವು ಕಡಿ ಅಳ್ಳಿಬಿಟ್ಟು ಸಾರು ತೊಟ್ಟಿಗ್ತದ ಕೆಳಕ್ಕೆ. ಇವನ್ ತುಟಿ ಮೇಲೆ ಒಂಚೂರು ತೊಟ್ಟಿಗೆ ಕೊಡ್ತು. ಆಹಾ ಏನ್ ಚೆನ್ನಾಗದೆ ಸಾರು, ಎಲ್ಲಿಂದ ಕಾಣೆ ಸಾರು ತೊಟ್ಟಿಗ್ತದಲ್ಲಪ್ಪ ಅಂದ್ಬಿಟ್ಟು ಮ್ಯಾಕ್ ಕತ್ತಿದ್ದೆ ಅವನು. ಇವಳೇನು ತಿಳ್ಕೊಬಿಟ್ಲು, ಯಾವಳನ ಸಾವತಿ ನನಗೆ ಆಗದೆ ಇರೋಳು, ನಾನು ಸಾರು ಕೊಡದೆ ಇರೋಳು ಹೇಳ್ಬಿಟ್ಟವಳೆ. ನೀನು ಹೇಳೋ ನೀನು ಹೆಡ್ತಿ ಮೀನ್ ಹೆಸರು ಎತ್ ಮಾಡ್ಕೊಳಕನೆ ಮ್ಯಾಕೆ ಅಂತ ಈ ಭಾಗ್ಯಮ್ಮ ನಂತರ ನೋಡ್ಕೊಂಡಿದ್ದೀರ ಹೇಳ್ಬಿಟ್ಟವ್ರೆ. ಅದಕ್ಕೆ ಬಾರ ಮರೆಯೋ ತಂಗಳ ಬಾಡಿನ ಹೆಸರುಡೆ ಚಂದ ಅಂತ ಹೇಳಿದ್ರು ಕಣ, ನಿನಗೆ ನಾ ಕೊಟ್ಟನ್ ಇಳಿ ಕೆಳಕ್ಕೆ ಅಂದು. ಆಗ ಇವನು ಕೋಪತ್ಬಿಡ್ತು, ನೋಡಿದ್ಯಾ ಬಾಡಿನ ಹೆಸರು ಉಂಡ್ರೆ ಚಂದ, ತಂಗಳ ಬಾಡಿನ ಹೆಸರೇ ಎತ್ ಮಡಿ ಕಂದಳ ನಾನು ಇಲ್ದೆ ಇದ್ದಾಗ ಅಂದ್ಬಿಟ್ಟದ್ದೆ. ಇದ ತೋರಿಸ್ತೀನಿ ಕಣ್ಮೆ ಊರವ್ರಿಗೆಲ್ಲ ಇವತ್ತು ಯಾವಾಗಲಲ್ಲಿ ಏನ್ಬಿಟ್ಟದ್ದೆ, ಹಟ್ಟದ ಮೇಲಿಂದ ತಕ್ಕೊಂಡು ಇಳಿತಿದ್ದ ತಾಂಬಟ್ಟೆ ತಕ್ಕೊಂಡು ಇಳಿದ್ನಲ್ಲ. ಇವಳಿಗೆ ಏನಾಗೋಯ್ತು ಕೋಪತ್ಬಿಡ್ತು, ಹೆಂಗಸರಿಗೆ ಕೋಪ ಜಾಸ್ತಿ ಗಂಡಸರು ಕಂಡ್ರೆ ಅಂದರೆ ಕಳ್ತನ ಮಾಡಿರು ಹೆಂಗಸರಿಗೆ. ಹಿಂದಲ್ಲಿ ಒಳ್ಳೆಣ್ಣೆ ಮೂಲ್ ಮುಂದಲ್ಲಿ ಕೈಯೆಣ್ಣೆ ಮೂಲೆಯಲ್ಲಿ ನೋಡು ಇಟ್ಟೊಂದೊಣ್ಣೆ ಸುವರ್ಣ ಹಾರೇ, ಸುವರ್ಣಕ್ಕ ಸೊಬಗಿನ ಬಾಲೆ ಚಟಾಕು ತುಂಬನೆ,
ಸುವರ್ಣಕ್ಕ ಸೊಬಗಿನ ಬಾಲೆ ಸಟಾಕು ತುಂಬನೆ ಹಿಂದಲ್ ಕೈಯಣೆ ಮುಂದಲ್ಗೆ ಒಳ್ಳೆಣೆ ಮೂಲೆ ನೋಡೋ ಇಟ್ಟ ದೊಣ್ಣೆ ಸುವಲ್ಲಾಲೆ ಸುವರ್ಣಕ್ಕ ಸೊಬಗಿನ ಬಾಲೆ ಸಟಾಕು ತುಂಬನೆ ಹಿಂದೆಲ್ಗ ಒಳ್ಳೆಣೆ ಮುಂದೆಲ್ಗೆ ಕೈಯಣೆ ಮೂಲೆ ನೋಡಿ ಇಟ್ಟು ದೊಣ್ಣೆ ಹೆಂಗಿದ್ದು ಅಂದ ಇವ್ರ ಅಪ್ಪನ ಮನೆ ಕಡೆಯವರು ಸಿ ಬಲವಾಗಿದ್ರು ಹೆಂಗ್ಸ್ರ ಹಂಗೆ ಅವ್ರ ಅಪ್ಪನ ಮನೆ ಕಡೆಯವರು ಸಿ ಶ್ರೀಮಂತ್ರ ಆದ್ರೆ ನೀವು ಹೊಡಿದ್ಬೇಡ ಮುಟ್ಟು ನೋಡ್ತೀನಿ ನೀನ್ ಮುಟ್ಟು ನನ್ನ ಹೊಡಿದ್ಬೇಡ ನೀನು ಮುಟ್ಟು ಅಂತಾರೆ ಇವನೇನಂದ ಗೊತ್ತಾ ಇವಳು ತಿರಿಕಂದ್ ಇವಳಗ್ ಬೈತಾವಳೆ ಎಡಮುರಿ ಬಲಮುರಿ ಸಾಂಬಾರ್ ಕಾಕುದು ಕೊತ್ತಮುರಿಯೋ ಸುವಲ್ಲಾಲೆ ಸುವರ್ಣಕ್ಕ ಸೊಬಗಿನ ಬಾಲೆ ಚಟಾಕು ತುಂಬನೆ ಅಯ್ಯ ಸಾಂಬಾರ್ ಕಾಕುದು ಕೊತ್ತಮುರಿ ಗಿತ್ಮುರಿ ನಾಣ್ಯಾಕ್ ನೋಡ್ ನಿನ್ ಕತ್ಮುರಿಯೋ ಸುವಲ್ಲಾಲೆ ಸುವರ್ಣಕ್ಕ ಎಡಮುರಿ ಬಲಮುರಿ ಸಾಂಬಾರ್ ಕಾಕುದು ಕೊತ್ತಮಿರಿ ಗಿತ್ಮುರಿ ನಾಣ್ಯಾಕ್ ನೋಡಿಯ ನಿನ್ ಕತ್ಮುರಿ ಅಂದು ಕಾಪ ಹತ್ಬಿಡ್ತು ಬೆಳಗಾನ ನಿದ್ದೆ ಇಟ್ಕ ಮೀನು ಇಟ್ಕ ಬಂದು ಹಿಂಗೆ ಇಲ್ಲಿ ಬೋಯಿಸ್ಕೋಬೇಕಲ್ಲ ಅಂತದ್ಯ ಇಟ್ಟೊಂದು ಒಣ್ಣೆಯ ತಕೊಂಡಿದ್ದೆ ನಾಲ್ಕು ಬುಟ್ಟ ಕನ್ನಡ ನಡಿ ಮೇಲೆ ದಮ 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 ಯಾವಾಗ ನಾಲ್ಕು ಬಿದ್ದವೋ ಇವಳಿಗೆ ಎರಡು ಕಣ್ಣಲ್ಲೂ ನೀರು ಕಡ್ಕತ್ತು ಎರಡು ಮೂಗಲು ಕಡ್ಕಟ್ತು ಗೊಣ್ಣೆ ಸರಿ ಇವನೇನ್ ಮಾಡ್ದ ಹಿಂಗ್ ಮಾಡದ್ನಲ್ಲ ಅಂದ್ಬಿಟ್ಟದ್ಯ ಅಣ್ಣ ಗುಂಡ್ಕಲ್ ಗಾತ್ರದ ಗೊಣ್ಣೆ ತೆಗೆದು ಗಂಡನ ಮೇಲೆ ಎಸದಾಳಂತೆ ಗಂಡನ ಮೇಲೆ ಎಸದಾಳಂತೆ ತಂದನಾನ ತಂದನ್ನ ಯಾವಾಗ ಎಸದ್ಲೋ ನಮ್ಮ ರಾಮಣ್ಣಂಗೆ ಸಪ್ಪಕ್ಕೆ ಬಿಟ್ಟಿದ್ದ ಮೀಸೆಯ ಅಂಗಡಿ ಕಾಮಣ್ಣಂಗೆ ತಕೊಂಡು ಹೋದದ್ದೇ ಮೀಸೆ ಕೊನೆ ಮೇಲೆ ಕೂತ್ಕೊಬಿಡ್ತು ಬಲ್ಚರ್ಕೆ ಯಾವಾಗ ಕೂತ್ಕೋತೋ ಇಲ್ವೋ ಇವನು ಕಾಪತ್ಬಿಡ್ತು ಥೂ ಇಂತ ಎಡ್ತಿ ಕಟ್ಕಂದಲ್ಲ ನಾನೊಂದುದ್ಯ ರಾತ್ರಿ ತಕಬಂದ್ ಮಡಗಿದ್ನೆಲ್ಲ ಚಾಕು ಮಂಡಗತಿ ತಕೊಂಡದ್ಯ ಮೂಗ ಕೂದಾಕ್ಬಿಟ್ಟದೆ ಹೊಯ್ತಲೇ ಇದಾತ್ ಮುನಗೆ ಒಂಟೋದ ಅಲ್ಲೆಲ್ಲ ತಿರ್ಗಾಡ್ಕಂದ್ ಅಲ್ಲಿ ಇಲ್ಲಿ ನಿಂತಿದ್ದು ಬಂದ ಅಟ್ಗೆ ಇವಳಿಗೆ ಏನಾಗ್ಬಿಟ್ಟದೆ ಮೂಗು ರಕ್ತ ಸುರಿದು ಸುರಿದು ರಕ್ತ ಎಲ್ಲ ಹೊಂಟೈತದೆ ತಿರ್ಗೇನ್ ಮಾಡಿದ್ಲು ಆ ಜಯಕ್ಕಿಂತ ಕೇಳೋದು ಓ ಏ ನನ್ ಅಣ್ಣ ಮೂನೆ ಹೇಳಿ ಅಂದ್ಲು ಮೂಗಿರ್ಲಿಲ್ವಲ್ಲಪ್ಪ ಇವಳಿಗೆ ಅಕೋ ಜಯಕ್ಕ ನನ್ ಗಂಡ ಮೂಗ್ ಕೂದಾಕ್ಬಿಟ್ಟವನೆ ಮೂಗ್ ಗೋಸಿ ಔಸಿ ಹೇಳಿ ಅಂತ ಅದಕ್ಕೆ ಇವಳು ಇದ್ಯಾ ಕಮ್ಮಿ ಅಂದು ಅಯ್ಯೋ ಹಿಂಗಿಂಗೆ ಕನಕ ಏನೋ ಒಂದ್ ಮಾತಂದೆ ಅದಕ್ಕೆ ಕೋಪದಲ್ಲಿ ಮೂಗ್ ಕೂದಾಕ್ಬಿಟ್ಟ ಅಂದ್ಲು ಬಾಯಲ್ಲಿ ಹೇಳ್ತೀನಿ ಎಂದು ಇವಳು ಸಾರ್ ಬಿಡ್ದೆ ಇದ್ಲಲ್ಲ ಅದಕ್ಕೆ ಕೋಪಕ್ಕೆ ಸರಿಯಾಗಿ ಹೇಳಿದ್ಲು ಬಮ್ಮಿಲಿ ಅಮ್ಮಿ ಮೂರ್ ಮೆಣಸಿ ಕೈ ಮುರ್ದಿ ಕಮ್ಮಿ ಆರ್ ಮೆಣಸಿ ಕೈ ಅರ್ಧಿ ಕಮ್ಮಿ ತಂದನಾರ ತಂದನ್ನ ತಾನಾನ ಮೂರ್ ಮೆಣಸಿ ಕೈ ಮುರ್ದಿ ಕಮ್ಮಿ ಆರ್ ಮೆಣಸಿ ಕೈ ಅರ್ಧಿ ಕಮ್ಮಿ ತಂದನಾರ ತಂದನ್ನ ಮೂರ್ ಮೆಣಸಿಕಾಯಿ ಮುರ್ದಿಕ್ ಬಿಟ್ಟು ಆರ್ ಮೆಣಸಿಕಾಯಿ ಅರ್ಧಿಕ್ ಬಿಡೋ ಬೈಲದ್ದೆ ಸಂದೆ ಹೊತ್ತು ವಾಸಿಯಾಗಿ ಹೋಯ್ತದೆ ಎಂದು ದಡ್ಗಾಲ ಪಾಪ ಬಂದ್ಲು ಅಟ್ಟಕ್ ಬಂದ್ಬಿಟ್ಟದ್ದೆ ಹಸಿರು ಮೆಣಸಿಕಾಯಿ ಎಲ್ಲಾನು ತಕೊಂಡಿದ್ದೆ ಒಣ ಮೆಣಸಿಕಾಯಿ ಅರ್ಧ ಬಿಟ್ಟದ್ದೆ ಚೆನ್ನಾಗಿ ನೆಪಾಕ್ಬಿಟ್ಲು ಮುಗ್ಗೆ ಇವ್ರ ಅಪ್ಪನ ಮನೆ ಮುದ್ದು ಕೇಳದ ಹಸಿರು ಮೆಣಸಿಕಾಯಿನ ಕಾರ ಉರತ್ಕೊಂಡ್ ಕುಣಿತ ಕುಂತಾಳ ಹಟ್ಟಿ ತುಂಬಾ ಇವನ್ ಬಂದ ಮೇ ಏನದು ಸದ್ದು ಅಂದ ಉರಿತದೆ ಎಂದು ಉರಿತದೆ ಅಂತ ಹೋಗ ಮರಯ ಮೂಗುರಿತದೆ ಅಂತ ಮೂಗಿರ್ಲಿಲ್ವಲ್ಲಪ್ಪ ಹ್ಮ್ ಸರಿ ಸುಂಗಿರೋ ನಾಳಕ್ ಬ್ರೇಸ್ತ್ವಾರ ಹೆಂಗಿದ್ರು ಮಂಡ್ಯದಲ್ಲಿ ಸಂತೆ ನಡೀತದೆ ಹೋಗ್ಬಿಟ್ಟು ವಸ್ತಾಗ ಒಂದು ಮೂಗ ಹಾಕಿಸ್ಕೊಟ್ಬಿಡ್ತೀನಿ ಇಂದ ಹ್ಮ್ ಆಯ್ತು ಕರ್ಕೋಗ ಸುಮ್ಮಿರು ಅಂದ್ಲು ಸರಿ ಏನ್ ಮಾಡ್ದ ಬರ್ಬೇಕಲ್ಲಪ್ಪ ಯಾರ್ಯಾರು ಮೂಗ ಹಾಕ್ಸೋರು ಅದಕ್ಕೆ ಹ್ಮ್ ಮೂಗ್ ಮಾಡೋರ್ ಬೇಕಲ್ಲ ಈ ಒನಗನಹಳ್ಳಿಲಿ ಒಬ್ಬ ರಾಜೇಶಾಚಾರಿ ಅಂತವನೆ ಅವ್ನ್ ಕರ್ಕ ಬಂದ್ಬಿಟ್ರೆ ಚೆನ್ನಾಗಿ ಮಾಡೋಣಂತೆ ಅನ್ಬಿಟ್ಟದ್ದೆ ಹೋದ ಅವಂತ ಒಂದು ಇತ್ತಾಳೆ ಅದೊಂದು ಮೂಗ್ ಮಾಡಿಸ್ಬಿಟ್ಟ ಬೆಂಗಳೂರ ನಮ್ಮ ರಮೇಶ್ ಅಣ್ಣ ಅಂತ ಒಬ್ರು ಬಂದಿದ್ರು ಯಾತ್ಕೋ ಈ ಕಂಪ್ನಿ ರಮೇಶ್ ಅಣ್ಣ ಅವ್ರು ಬರ್ತಿರ್ತಲ್ಲ ಅವ್ರ ತಾವ ಹೋಗ್ಬಿಟ್ಟು ಒಂದು 500 ರೂಪಾಯಿ ಸಾಲ ಇಸ್ಕೊಂಡ 500 ರೂಪಾಯಿ ಸಾಲ ಇಸ್ಕೊಂಡು 35 ರೂಪಾಯಿ ಕೊಟ್ಬಿಟ್ಟು ಒಂದು ಗಾಡಿ ಸೌದೆ ತುಂಬಿಸ್ತಾ ಕೆರಗೋಡ ಏಣನ್ ಕರ್ಕೊಬಂದಿ ತುಂಬಗಪ್ಪ ನೀನು ಏಣಿ ಹಾಕ್ಬಿಟ್ಟು ಅಂತ ಸರಿ ಅವನು ಸೌದೆ ತುಂಬ್ಕೊಂಡ ಇನ್ನೊಂದು 15 ರೂಪಾಯಿ ಮಿಕ್ಕಿತ್ತಲ್ಲ ಅದೇ ತಕೊಂಡು ಹೋಗ್ಬಿಟ್ಟು ಇಂಡ್ವಾಳಲ್ಲಿ ಮಹೇಶ್ ಅಂತ ಒಂದು 5 ಇತ್ತು ಆ 5 ಕೊಟ್ಬಿಟ್ಟು ಒಂದು ತಮಟೆ ಮಾಡಿಸ್ಕೋಬಲ್ಲ ಮಗ ಅಂದು ಅವನು ತಮಟೆ ಮಾಡಿಸ್ಕೋಬಂದ ಸರಿ ಇತ್ತಾಳೆ ಮೂಗು ಇಟ್ಕೊಂಡ ತಮಟೆ ಹಗಲ ನೆತಕಂಡ ಒಂದು ಡಬ್ಬ ಸಿಮೆಂಟ್ನ ಬಿಡಿಸ್ಕೊಂಡ ಬಿಡಿಸ್ಕೊಂಡು ತಕೊಂಡು ಹೋದ್ಯ ಸಂತೆ ಮಾಡಿ ಅಷ್ಟು ದೂರ ಅದೆ ಅನ್ನೋಂಗೆ ಹೆಣ್ಣಿನ ಮೇಳದ ನೇರದಲ್ಲಿ ಉರುಳ್ದಾರಿಲಿ ನಿಲ್ಲಿಸ್ಬಿಟ್ಟ ಗಾಡಿಯ ಸೌದೆಯಲ್ಲಿ ಕಿತ್ತಾಕಿಸ್ಬಿಟ್ಟ ಮರದಂಡಲಿ ಬಂದ್ಬಿಡ್ಲ ಮಗ ನೀನು ಊರಿಗೆ ಇಂದ ಬಮ್ಮಿ ಸಂತಕೋಮ ಮೂಗು ಹಾಕಿಸ್ಕೊಡ್ತೀನಿ ಇಂದ ಗೌಡ ಮುಂಚಾರೈತವನೆ ಗೌಡ ಇಂಚಾರೈತವಳೆ ಗೌಡ
ಗೌಡ ಮುಂಚಾರೈತವನೆ ಗೌಡತೆ ಇಂಚಾರೈತವಳೆ ಗೌಡ ಮುಂಚಾರೈತವನೆ ಗೌಡತೆ ಇಂಚಾರೈತವಳೆ ತಂದನಾನ ತಂದನ್ನ ತಾನಾನ ತಂದೆ ನಾನ ತಂದನಾನ ತಂದನ್ನ ತಾನಾನ ತಂದನಾನ ತಂದನ್ನ ತಾನಾನ ಮುನ್ಮುಂಚರಿ ಇವನೋಯ್ತಿದ್ದ ಇನ್ನಿಂಚರಿ ಒಮ್ಮೋಯ್ತಿದ್ದು ಊರವರೆಲ್ಲ ಏನೋ ಪರವಾಗಿಲ್ಲಲ್ಲಪ್ಪ ಮದುವೆ ಆಗಿ ಒಂದು 25 ವರ್ಷ ಆದರೂ ಗಂಡ ಹೇಳ್ತೀರಿ ಈಗಲಾರು ಜೊತೆಲಿ ಸಂತಗೋಯ್ತಾರಲ್ಲ ಒಟ್ಟಿಗೆ ಅಂದ್ಬಿಟ್ಟು ಸಂತೋಷ ಆಯಿತು ಬಂದ ಸಂತೆ ಮಾಡಿ ಅಷ್ಟು ದೂರ ಅನ್ನುವಂಗೆ ಎಣ್ಣಿನ ಮಳ ಇತ್ತಲ್ಲ ಅಲ್ಲಿ ಸೌದೆ ಎಲ್ಲ ನೋಡ್ಬಿಟ್ಟ ಎಲ್ಲನ ಅದ ಮಾಡಿ ಮಡಗಿದ್ದ ತಗೊಂಡು ಹೋಗ್ಬಿಟ್ಟಿದ್ಯೆ ಎಲ್ಲನೇ ಸೀಮೆಣ್ಣೆಲ್ಲ ಊದ್ಬಿಟ್ಟು ಇಲ್ಲಿ ನಿಂತಿರಮ್ಮಿ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೋದ ಅಳ್ಳತ್ತವು ಹೋಗ್ಬಿಟ್ಟಿದ್ದು ಏನು ಮಾಡ್ಬಿಟ್ಟ ಎಲ್ಲನೇ ಮಟ್ಟಕ್ಕೆ ಜೋಡಿಸ್ಬಿಟ್ಟು ಬಂದ ಬಮ್ಮಿಲಿ ನೀನು ಬಂದಿದ್ರ ಮೇಲೆ ಮನಿಕೋ ಮಲಿಕಂದ ಏಟ್ಗೆ ನಾನು ಕಡ್ಡಿ ಕಿರಿಡಿತೀನಿ ಆಗ ಅದು ಬಂದು ಒತ್ಬಿಡ್ತೀನಿ ಆಮೇಲೆ ಬಂದು ಬೆಸ್ಕತ್ತದೆ ದಡ್ಗಲ್ಲ ಪಾಪ ಮನಿಕಂದ್ಲ ಅಮ್ಮ ಈಗಿನವ್ರಾಗಿದ್ರೆ ಮನಿಕೋ ನೀನು ಮೊದಲು ನೋಡ್ತೀನಿ ಇನ್ನೂರು ಸರಿ ಇವನು ಯಾವಾಗ ಮನಿಕಂದ್ಲ ಇವ ಅಮ್ಮ ಇಲ್ವೋ ಕಡ್ಡಿಯಾಗಿ ಹಿಡಿದ್ಬಿಟ್ಟು ದಿಗ್ಗಿ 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 ಹತ್ಕೊ ಉರಿದೋದ್ಲು ಬಂದ ಉರೊಳಕ್ಕೆ ತಮಟೈತಲ್ಲಪ್ಪ ಈಸ್ಕಂಡ ಬಡಿತಾವನೆ ಕೇಳ್ರಪ್ಪೋ ಕೇಳ್ರಿ ಇದ್ಯಾಕಪ್ಪ ಈಗ ತಾನೇ ಗಂಡ ಹೇಳ್ತೀರಿ ಇಬ್ರು ಸಂತಕೋದ್ರು ಕೇಳ್ರಪ್ಪೋ ಕೇಳ್ರಿ ಅಂತೀನಿ ಏನಾರ ಮಲಗಿಲ್ಲಾಗ್ರೆ ಮೆಟ್ಕಂಗಿದ್ದಾನೆ ಅನ್ಬಿಟ್ಟು ಏನಯ್ಯ ಚೌಡಣ್ಣ ಏನಯ್ಯ ಏನಯ್ಯ ಅಂದ್ರೆ ಯಾವಾಗಲೆಲ್ಲ ಜನ ಸೇರ್ಕೊಂಡ್ರು ಏನೂ ಇಲ್ಲ ಇತ್ಲಾಗ ನೋಡಿ ಎಂದ ಗಂಡದಿರ್ಗ ನ್ಯಾಯ ಮಾಡೋರ್ಗೆಲ್ಲ ಇದೇ ಗತಿಯಾಗೋದು ತಂದನಾನ ತಂದನ್ನ ಗಂಡದಿರ್ಗ ನ್ಯಾಯ ಮಾಡೋರ್ಗೆಲ್ಲ ಇದೇ ಗತಿಯಾಗೋದು ತಂದನಾನ ತಂದನ್ನ ಈಗಿನ ಕಾಲದ ತಾಯಿಗಳಿಯ ಇಂತೆ ಬುದ್ಧಿ ಕಲಿಯ ಬ್ಯಾಡಿ ತಂದನಾನ ತಂದನ್ನ ತಲೆಬಾಲ ನೀವೇ ತಿನ್ಕಂಡ್ ಗಂಡಿರ್ ಕಡೆಯ ಹಾಕಿರಕ್ಕ ತಂದನಾನ ತಂದನ್ನ ತಲೆಬಾಲ ನೀವೇ ತಿನ್ಕಂಡ್ ಗಂಡಿರ್ ಕಡೆಯ ಹಾಕಿರುವ ತಂದನಾನ ತಂದನ್ನ ಕಕ್ಕೆ ಹೂವಿಗೆ ಒಲುದ ಕವಲೋನ ಮಕ್ಕೆ ಒಲುದ ಸೋಲಿಗರ ಬಾಲೆ ಗೊಲಿದ ರಂಗದ ಮಾತಂದನ್ನ ತಂದನ್ನ ತಾನ ತಂದೆ ನಾನ ತಂದನ್ನ ತಂದನ್ನ ತಾನ ತಂದೆ ನಾನ ತಂದನ್ನ ಆಧಾರವಾಗೋ ದೊರೆಯೇ ಆದೇ ನಾರಾಯಣನೇ ಆಧಾರವಾಗೋ ದೊರೆಯೇ ಆದೇ ನಾರಾಯಣನೇ ವೇದನಗಿರಿ ವೆಂಕಟರಮಣ ತಂದನ್ನ ನಮ್ಮ ವೇದನಗಿರಿ ವೆಂಕಟರಮಣ ಎಡದಲ್ಲಿ ತೋಳು ತಮ್ಮ ಬಲದೊಳಗೆ ಲಕ್ಷ್ಮ ದೇವಿ ಎಡದಲ್ಲಿ ತೋಳು ತಮ್ಮ ಬಲದೊಳಗೆ ಲಕ್ಷ್ಮ ದೇವಿ ಇವರ ನಟ್ಟ ನಡುವೆ ಎಲ್ಲಿ ಗೋವಿಂದ ತಂದನ್ನ ಇವರ ನಟ್ಟ ನಡುವೆ ಎಲ್ಲಿ ಗೋವಿಂದ ತಂದನ್ನ ಎಡದಲ್ಲೊಬ್ಬಳ ಕಾಟ ಬಲದಲ್ಲೊಬ್ಬಳ ಕಾಟ ಎಡದಲ್ಲೊಬ್ಬಳ ಕಾಟ ಬಲದಲ್ಲೊಬ್ಬಳ ಕಾಟ ಇವರ ಇಬ್ಬರ ಮ್ಯಾಲೆ ಸೂಳೆ ರಂಗಿ ಕಾಟ ತಂದನ್ನ ಇವರ ಇಬ್ಬರ ಮ್ಯಾಲೆ ಸೂಳೆ ರಂಗಿ ಕಾಟ ತಂದನ್ನ ಕಾರೆಂಬೋ ಕತ್ತಲೆಯೊಳಗೆ ಸುರಿಯುವ ಮಳೆಯ ಒಳಗೆ ಕಾರೆಂಬೋ ಕತ್ತಲೆಯೊಳಗೆ ಸುರಿಯುವ ಮಳೆಯ ಒಳಗೆ ಸ್ವಾಮಿ ನಡೆದಾನೋ ಸೂಳೆ ರಂಗಿ ಮನೆಗೆ ತಂದನ್ನ ನಮ್ಮ ಸ್ವಾಮಿ ನಡೆದಾನೋ ಸೂಳೆ ರಂಗಿ ಮನೆಗೆ ತಂದನ್ನ ತಾನ ತಂದೆ ನಾನ ತಂದನ್ನ ತಂದನ್ನ ತಾನ ತಂದೆ ನಾನ ತಂದನ್ನ ರಂಗಿಯ ಮನೆಯ ಮುಂದೆ ಬಂದು ನಿಂತು ರಂಗನಾಥ ರಂಗಿಯ ಮನೆಯ ಮುಂದೆ ಬಂದು ನಿಂತು ರಂಗನಾಥ ಆಗಾಜ ಗೋಟೆಲಾದ ಮಾಡವನೇ ತಂದನ್ನ ಅವನು ಆಗಾಜ ಗೋಟೆಲಾದ ಜಗುಟೆಯ ಸಬೂದಕ್ಕೆ ಜಗ್ಗಾನೆ ದಾಳು ರಂಗಿ
ಮೆಲ್ಲಾಗೆ ಬಂದು ಕದವ ತೆಗಿತಾಳೆ ತಂದನ್ನ, ಅವಳು ಮೆಲ್ಲಾಗೆ ಬಂದು ಕದವ ತೆಗಿತಾಳೆ ತಂದನ್ನ. ಹೊತ್ತು ಅನ್ನೋಂಗಿಲ್ಲ ಗೊತ್ತು ಅನ್ನೋಂಗಿಲ್ಲ, ಹೊತ್ತು ಅನ್ನೋಂಗಿಲ್ಲ ಗೊತ್ತು ಅನ್ನೋಂಗಿಲ್ಲ. ಅವ್ವ ಅದು ಎಟ್ಟೋ ಎಷ್ಟೊತ್ತಲ್ಲಿ ಬರುತ್ತಾರೆ ತಂದನ್ನ, ಹೊಟ್ಟೆಯು ಬಾಳವಾಗಿ ಅಚಿತದೆ ಕಾಣೆ ರಂಗಿ, ಹೊಟ್ಟೆಯು ಬಾಳವಾಗಿ ಅಚಿತದೆ ಕಾಣೆ ರಂಗಿ. ಮೊದಲು ಅಡಿಗೆಯ ಮಾಡಿ ಬಡಿತೇಳೆ ತಂದನ್ನ, ನೀನು ಮೊದಲು ಅಡಿಗೆಯ ಮಾಡಿ ಬಡಿತೇಳೆ ತಂದನ್ನ. ಆರ್ಕೊಳಗ ಅಕ್ಕಿ ಹಾಕಿ ಅನ್ನ ಮಾಡಿದಾಳಂತೆ, ಆರ್ಕೊಳಗ ಅಕ್ಕಿ ಹಾಕಿ ಅನ್ನ ಮಾಡಿದಾಳಂತೆ. ಮೂರ್ಕಂಡ್ಗದ ಬ್ಯಾಳೆ ತಾರ ಮಾಡವಾಳೆ ತಂದನ್ನ, ಅವಳು ಮೂರ್ಕಂಡ್ಗ ಬ್ಯಾಳೆ ತಾರ ಮಾಡವಳೆ ತಂದನ್ನ. ಒಂದು ಗೋಡಾಣ ತುಂಬ ತುಪ್ಪ ಕೈ ಸವಳೆ ರಂಗಿ, ಒಂದು ಗೋಡಾಣ ತುಂಬ ತುಪ್ಪ ಕೈ ಸವಳೆ ರಂಗಿ. ರಂಗನಿಗೆ ತುತ್ತ ಮಾಡಿ ಉಣ್ಣತಾಳೆ ತಂದನ್ನ, ಅವಳು ರಂಗನಿಗೆ ತುತ್ತ ಮಾಡಿ ಉಣ್ಣಿಸಾಳೆ. ಆರ್ಕೊಳಗ ಅಕ್ಕಿ ಅನ್ನ ಅರಗಳಿಗೆ ಸಾಲಲಿಲ್ಲ, ಆರ್ಕೊಳಗ ಅಕ್ಕಿ ಅನ್ನ ಅರಗಳಿಗೆ ಸಾಲಲಿಲ್ಲ. ಹೊಟ್ಟೆಯೋ ಕಟ್ಟೋ ನಿಂದು ಮಾಯುಕಾರ ತಂದನ್ನ, ಅಯ್ಯ ಹೊಟ್ಟೆಯೋ ಕಟ್ಟೋ ನಿಂದು ಮಾಯುಕಾರ ತಂದನ್ನ. ಇಕ್ಕುವಾಗ ಇಕ್ಕು ಬಿಟ್ಟು ಹಿಂಗೆಲ್ಲ ಅಂತಿಯಲ್ಲೇ, ಇಕ್ಕುವಾಗ ಇಕ್ಕು ಬಿಟ್ಟು ಹಿಂಗೆಲ್ಲ ಅಂತಿಯಲ್ಲೇ. ಬಡ್ಡಿ ನಿನ್ ಮನೇಲಿ ಉಣ್ಣೋರ್ ಬುದ್ಧಿ ಇಲ್ಲ ತಂದನ್ನ, ಮಮ್ಮಿ ಬಡ್ಡಿ ನಿನ್ ಮನೇಲಿ ಉಣ್ಣೋರ್ ಬುದ್ಧಿ ಇಲ್ಲ ತಂದನ್ನ. ವಿಳ್ಯಾವ ಮೆದ್ದಾರಂತೆ ಪಗಡೆಯ ನಾಡಿದರಂತೆ, ವಿಳ್ಯಾವ ಮೆದ್ದಾರಂತೆ ಪಗಡೆಯ ನಾಡಿದರಂತೆ. ಒಬ್ಬರು ಗೆಲ್ಲಲಿಲ್ಲ ಸೋಲಲಿಲ್ಲ ತಂದನ್ನ, ಅವರು ಒಬ್ಬರು ಗೆಲ್ಲಲಿಲ್ಲ ಸೋಲಲಿಲ್ಲ ತಂದನ್ನ. ತಾನ ತಂದೆ ನಾನ ತಂದನ್ನ, ತಂದನ್ನ ತಾನ ತಂದೆ ನಾನ ತಂದನ್ನ, ತಂದನ್ನ ತಾನ ತಂದೆ ನಾ.